ಸಮಸ್ತ ಕೇರ್ಪಡೆ ಮತದಾರ ಬಂಧುಗಳಿಗಾಗಿನೇ ನಾಡಿನ ವೀಕ್ಷಕರಿಗೆ ನಿಮ್ಮ ಚಂದನಗಡ ಮಾಡುವ ನಮಸ್ಕಾರಗಳು. ಮೇ 10ನೇ ತಾರೀಕು ಚುನಾವಣೆ ನಡೀತಿದೆ. ಬಾಂಬೆಯಲ್ಲಿ ಇರ್ತೀರಿ, ಬೆಂಗಳೂರಲ್ಲಿ ಇರ್ತೀರಿ, ಮೈಸೂರಲ್ಲಿ ಇರ್ತೀರಿ, ಸಾಕಷ್ಟು ಭಾಗಗಳಲ್ಲಿ ಕೆಲಸ ಕಾರ್ಯ ಮಾಡೋದಕ್ಕೆ ಅಂತ ಇಲ್ಲಿಂದ ಅಲ್ಲಿಗೆ ಹೋಗಿರ್ತೀರಿ. ಆದರೆ ಮತದಾನದ ದಿನ ಕೆಲವರು ಬರ್ತಾ ಇಲ್ಲ. ಅಯ್ಯೋ, ಯಾರಿಗೆ ಓಟಾಕಿ ಏನಾಗಬೇಕು ಅನ್ನೋಂಥ ಒಂದು ಮನಸ್ಥಿತಿನಲ್ಲಿ ವಿಂದೇಟ್ ಆಗ್ತಾ ಇದ್ದೀರಿ. ಕಳೆದ ಬಾರಿ ವಿಧಾನಸಭಾ ಚುನಾವಣೆಯಲ್ಲಿ ನಮ್ಮ ಕೇರ್ಪಡೆಯಲ್ಲಾಗಿರುವಂಥ ವೋಟಿಂಗ್ ಕೇವಲ 73% ಅಷ್ಟೇ. ಹತ್ತತ್ರ 27% ಜನ ವೋಟಿಂಗ್ನೇ ಮಾಡಿಲ್ಲ. ಯಾಕೆ 27% ಜನ ವೋಟಿಂಗ್ ಮಾಡಿಲ್ಲ ಅಂತಂದರೆ, ಒಂದು ಬೇಸರ, ಇನ್ನೊಂದು ಯಾರಿಗೆ ವೋಟ್ ಹಾಕಿದ್ರೇನು ಎಲ್ಲ ಪರಿಸ್ಥಿತಿನೂ ಇದೆ ಅನ್ನೋಂಥ ಒಂದು ಮನಸ್ಥಿತಿ. 27% ಜನ ನಾವು 27% ಅಂತ ಅಷ್ಟೇ ಪರಿಗಣಿಸೋದಲ್ಲ, ಅದನ್ನು ಜನಸಂಖ್ಯೆಯಲ್ಲಿ ಕನ್ವರ್ಟ್ ಮಾಡ್ಕೊಂಡ್ರೆ ಹತ್ತತ್ರ 65,000ಕ್ಕೂ ಹೆಚ್ಚು ಮತದಾರರು ವೋಟ್ನೇ ಹಾಕಿಲ್ಲ. 65,000 ಜನ ಮತದಾರರು ಏನಾದ್ರು ಬಂದು ಈ ಸಲ ಚುನಾವಣೆಗೆ ವೋಟನ್ನು ಹಾಕಿದ್ರೆ ಗೆಲ್ಲೋನು ಸೋಲ್ಬೋದು, ಸೋಲೋನು ಗೆಲ್ಬೋದು, ಏನಾಗುತ್ತೋ ಗೊತ್ತಿಲ್ಲ. ದಯವಿಟ್ಟು ಬಂದು ಮತದಾನ ಮಾಡಿ, ನಮಗೆ ಮಾಡಬೇಕು ಅಂತೇನಿಲ್ಲ, ಯೋಗ್ಯರನ್ನು ಆಯ್ಕೆ ಮಾಡಲು ನಿಮ್ಮ ಮತದಾನವನ್ನು ನೀವು ಮಾಡಲೇಬೇಕು. ಪ್ರಜಾಪ್ರಭುತ್ವಕ್ಕೆ ಹಬ್ಬ, ನಾವು ಕೂಡ ಸಂಕ್ರಾಂತಿ ಹಬ್ಬ, ಯುಗಾದಿ ಹಬ್ಬ, ಶಿವರಾತ್ರಿ ಹಬ್ಬ, ಮಾರ್ಲಮಿ ಹಬ್ಬ ಅಂತ ಮಾಡ್ತೀವಲ್ಲ, ಅದೇ ರೀತಿ 5 ವರ್ಷಕ್ಕೊಮ್ಮೆ ಬರುವಂತಹ ವಿಧಾನಸಭಾ ಚುನಾವಣೆಯ ಪ್ರಜಾಪ್ರಭುತ್ವದ ಹಬ್ಬ ಇದು. ಈ ಹಬ್ಬಕ್ಕೆ ನೀವೆಲ್ಲ ಬರಬೇಕು. ಈ ಹಬ್ಬಕ್ಕೆ ನಿಮಗೆ ಆತ್ಮೀಯವಾದಂಥ ಸ್ವಾಗತ ನಮ್ಮ ಕೇರ್ಪಡೆಗೆ. ಕ್ರಮ ಸಂಖ್ಯೆ 8, ಅದರಲ್ಲೇ ನಮ್ಮ ನಿಮ್ಮ ನಂಟು. ಸಕ್ಕರೆ ನಾಡು ಮಂಡ್ಯ ಜಿಲ್ಲೆ, ರೈತನ ಹಿಂದೆ ಕಬ್ಬಿನ ಜಲ್ಲೆ ನಮ್ ಗುರುತು. ಮನೆ ಮಗ ಮನೆಗೆ ಲೇಟ್ ಆಗಿ ಬಂದ್ರೆ ಕೋಪನ, ಎಲ್ಲಾರ ತಲೆಗಡೆ ಓಡೋದು, ಯಾಕೆ ಬಂದಿಲ್ಲ ಯಾಕೆ ಬಂದಿಲ್ಲ ಅಂತ. ಇದು ನೀನೇ ಉತ್ತರ ಹೇಳ್ಬೇಕು. ಮನೇಲಿ ಅಡುಗೆ ಮಾಡಿರ್ತೀವಿ, ಹಬ್ಬ, ನೆಂಟರೆಲ್ಲ ಊಟ ಮಾಡೋದಿಲ್ಲ, ಊಟ ಮಾಡೋದು ಹೇಗೆ ಹೇಳೋ? ನೆಂಟ್ರು ಫಸ್ಟ್ ಅಂತ ನನಗೂ ಊರೆಲ್ಲ ನೆಂಟ್ರು, ಇದು ನನ್ ಮನೆ, ಇದು ನನ್ನೂರು, ಅದಕ್ಕೆ ಲೇಟ್ ಆಗಿ ಬಂದಿದ್ದೆ. ಯಾಕೆಂದ್ರೆ ನಮ್ಮೂರು ಹುಡುಗಕ್ಕೆ ಅಗ್ಲೇದಲ್ಲಿ ಸಿಕ್ಕಾಬಿಟ್ಟೆ ಗಲಾಟೆ ಆದಾಗ ನಮ್ಮೂರಿಂದ ಒಬ್ಬ ವ್ಯಕ್ತಿನೂ ಬರಲಿಲ್ಲ. ಕರ್ನಾಟಕದ ಪ್ರತಿ ಜಿಲ್ಲೆಯಿಂದ ಬಂದಿದ್ರು, ಪ್ರತಿ ರಾಜ್ಯ ಕಡೆಯಿಂದ ಬಂದಿದ್ರು, ಆದ್ರೆ ನಮ್ಮೂರಿಂದ ಒಬ್ಬನೇ ಒಬ್ಬ ವ್ಯಕ್ತಿ ಇಲ್ಲ. ಪ್ರಜಾಪ್ರಭುತ್ವದಲ್ಲಿ ನಿಮ್ಮೂರು ಹುಡುಗ ಏನಾರ ಮಾಡ್ತೇನೆ ಅಂತ ನಾನು ಕರೀದ್ರು ನೀವು ಬರಬೇಕು. 200 ಕಿಲೋಮೀಟರ್ ಅಂತ ಬರೀದಿನಿ, ದೇವನಹಳ್ಳಿಯಿಂದ ಬರೀದಿನಿ, ನನಗೆ ಅವ್ರಿಗೆ ಸಂಬಂಧ ಇಲ್ಲ. ಈ ಹುಡುಗ ಚಿತ್ರದುರ್ಗದಿಂದ ಚಳಕೆರೆ ಬಂದವನೆ, ನಮ್ ಡಾಕ್ಟರ್ ಅವರು 1.5 ತಿಂಗಳು ಮಗುವಾಗೈತೆ, ಮನ್ ಮೊನ್ನೆ ಬೆಂಗಳೂರಿಗೆ ಹೋಗಿ ನೋಡ್ಕೊಂಡ್ ಬಂದೆ, ಹೆಂಡತಿ ಬಿಟ್ಬಿಟ್ಟು ಮಗು ಬಿಟ್ಬಿಟ್ಟು ಬಂದಿಲ್ಲ ನಿಂತವ್ರೆ. ಇವರು ಪ್ರೊಫೆಸರ್, ಬೆಂಗಳೂರಲ್ಲಿ ಆಟೋ ಓಡಿಸ್ಕೊಂಡು ಪ್ರೊಫೆಸರ್ ಕೆಲಸ ಮಾಡ್ತಾರೆ, ಸ್ವಂತ ಆಟೋ ತಗೊಂಡು ಇಲ್ಲಿ ಬಂದ್ ನಿಂತವ್ರೆ. ಹೆಂಡತಿ ಮಕ್ಕಳು ಎಲ್ಲರೂ ಬಿಟ್ಟು ಫೋನಲ್ಲಿ ಮಾತಾಡ್ತಾರೆ, ಬರ್ತೀನಿ ಅಪ್ಪ ಹೊರಗಡೆ ಹೋಗೈತೆ, ಅಪ್ಪ ಹೊರಗಡೆ ಹೋಗೈತೆ ಅಂತ ಅವ್ರ ಅಮ್ಮ ದಿನಾ ಸುಳ್ಳು ಹೇಳ್ತಾರೆ ಮಕ್ಕಳುಗಳಿಗೆ, ಕೆಲ್ಸಕ್ಕೆ ಹೋಗೈತೆ ಅಂತ. 15 ದಿನ ಆಯ್ತು ಬಂದು ಮಂಡ್ಯದಿಂದ, ಒಂದ ಇಷ್ಟು ಅಪ್ಪನ ಹಾರ ಮಾಡಿಸ್ಕೊಂಡು ಬಂದಿದ್ರು. ಇಡೀ ಕೇರ್ಪೇಟೆಯಲ್ಲಿ ನೋಡ್ಕವ್ರೆ ಚಂದನಗೌಡ ಮನೆ ಯಾವುದು ಅಂತ ಅಲ್ಲಿ ಯಾರೋ ಕಳಿಸಿದ್ದಾರೆ. ಬಂದು ಬೆಳಿಗ್ಗೆ 7 ಗಂಟೆಗೆ ಇದ್ರೆ ರಾತ್ರಿ 12 ಗಂಟೆ ತನಕ ದುಡಿತಿದ್ರೆ ಮಂಡ್ಯ ಚಂದ್ಗಲ್ ಅವರು. ಈ ಹುಡುಗ ಬಂದು ಕಡೂರ್ ಹತ್ರ ಸಾಕಿರೋ ಕುರಿನ ಮೇಯ್ಸಕ್ ಬಿಟ್ಬಿಟ್ಟು ಇನ್ನೊಬ್ಬರಿಗೆ ಸಂಬಳ ಕೊಟ್ಬಿಟ್ಟು ಬಂದವ್ರೆ. ನನ್ನ ಫ್ರೆಂಡ್ ಇನ್ನೊಬ್ಬ ಕುಮಾರಸ್ವಾಮಿ ಅಂತ, ಹೊಸದಾಗಿ ಮದುವೆ ಆಗೈತೆ ಪಾಪ, ಹೆಂಡತಿ ಬೆಂಗಳೂರಲ್ಲಿ ಕೆಲಸ, ಅವನು ಇಲ್ಲೇ ಉಳ್ಕೊಂಡವನೆ. ಜಗ್ನಳ್ಳಿ ಹುಡುಗ ಧನಂಜಯ ಅಂತ, ಅವ್ರ ಅಣ್ಣ ಇನ್ನೊಂದು ಪಕ್ಷದ ಸದಸ್ಯಾಗಿ ಓಡಾಡ್ತಿದ್ರೆ ಕ್ಯಾಂಡಿಡೇಟ್ ಜೊತೆಗೆ, ಅವ್ನು ಎಲ್ಲಾರು ಎದುರಾಕೊಂಡು ಬಂದು ಅವ್ನ ಲೈಲ್ಯಾಂಡ್ ಗಾಡಿ ಕೊಟ್ಬಿಟ್ಟು ನಿಂತವನೆ. ಹತ್ತತ್ರ ಒಂದು 30-40 ಹುಡುಗರುಗಳು ಅವತ್ತಿಂದ ಇವತ್ತಿನವರೆಗೂ ನನ್ನಿಂದ 1 ರೂಪಾಯಿ ಎಕ್ಸ್ಪೆಕ್ಟ್ ಮಾಡಿದ ನೋಡಿ, ಎಲ್ಲ ಬಂದವರಲ್ಲ, ಇವರೆಲ್ಲ ನಾನು ಸಂಪಾದನೆ ಮಾಡಿರೋ ಜನ. ನಮ್ಮ ಮಂಡ್ಯ ಜಿಲ್ಲೆಯ ಬಂಗಾರದಂತ ಮನುಷ್ಯ ನಾನು, ಒಂದು ತಿಂಗಳತ್ತು ಗೆಲ್ಸೆ ಹೋಗ್ಬೇಕು ಅಂತ ಅವತ್ತಿಂದ ಬಂದಿದ್ದೀನಿ. ಆಸ್ ಎ ಡಾಕ್ಟರ್ ಆಗಿದ್ದೀನಿ ನಾನು, ಬಟ್ ಮನೆ ಮನೆಗೆ ಹೋಗಿ ನಾನು ಪಾಂಪ್ಲೇಟ್ ಕೊಡ್ತಾ ಇದ್ದೀನಿ. ಯಾಕೆ ಗೊತ್ತಾ, ಇಷ್ಟೇ ಉದ್ದೇಶ ಏನಂತಂದ್ರೆ, ಒಂದು ಇದುವರೆಗೂ ಕರ್ನಾಟಕದಲ್ಲಿ ನೈತಿಕ ರಾಜಕಾರಣ ಅನ್ನೋದು ಒಂದು ಮುನ್ನುಡಿ ಬರೆದಿದ್ದ ವ್ಯಕ್ತಿ, ಏಕೈಕ ವ್ಯಕ್ತಿ ಅಂದ್ರೆ ಚಂದು. ಇವಾಗ ಊಚನಹಳ್ಳಿ ಅಂದ್ರೆ ಇಡೀ ರಾಜ್ಯ ಗೊತ್ತಿದೆ, ಮತ್ತೆ ಬೇರೆ ಬೇರೆ ರಾಜ್ಯದಲ್ಲಿರೋ ಕನ್ನಡಿಗರು ಗೊತ್ತಿದೆ. ಎಷ್ಟೋ ಸಲ ನಾವು ಕೇಳಿದೀವಿ, ಬೇರೆ ದೇಶದಲ್ಲಿ ಇರೋ ಕನ್ನಡಿಗರಿಗೂ ಊಚನಹಳ್ಳಿ ಅನ್ನೋದು ಗೊತ್ತಾಗಿದೆ ಚಂದನಗೌಡರಿಂದ. ಯಾಕೆಂದ್ರೆ ಅಲ್ಲಿ ಇರ್ತಕ್ಕಂತ ವಿಚಾರಗಳು, ಈ ವಿಚಾರಕ್ಕೆ ನಾವು ಸಪೋರ್ಟ್ ಮಾಡಿದ್ರೆ ಮುಂದೆ ಚಂದನ್ ಅಂತ ಅವರು 100 ಜನ ಹುಟ್ಟುತ್ತಾರೆ. ಆಶೆ ಆಮಿಷ ಇಲ್ಲದೆ ಸಣ್ಣ ವಯಸ್ಸಿನಲ್ಲಿ ಇಡೀ ರಾಜ್ಯಕ್ಕಾಗಿ, ತನ್ನ ತಾಲೂಕಿಗಾಗಿ ದುಡಿಯಕ್ಕೆ ಬಂದಿರತಕ್ಕಂತ ಚಂದನ್ ಅಣ್ಣವರಿಗೆ ದಯವಿಟ್ಟು ಗೆಲ್ಸ್ಕೊಳ್ಳಿ. ಯಾಕಂದ್ರೆ ಈ ತರ ಮುಂದೆ ಬರೋದು ತುಂಬಾ ಕಡಿಮೆ. ಊರು ಸೋತ್ರೆ ತುಂಬಾ ಜನ ನಂತರ ಯುವಕರು ಕುಗ್ಗೋಗ್ತೀವಿ. ಜಾತಿ ಪಕ್ಷ ನಮ್ಮವರು ತಮ್ಮವರು ಎಲ್ಲಾನು ಬಿಟ್ಟು ನಿಮ್ಮೂರಲ್ಲೇ ಹುಟ್ಟಿ ಬೆಳೆದಿರೋ ಇವ್ರಿಗೆ ನಿಮ್ಮ ಮೌಲ್ಯವಾದ ಒಂದೊಂದು ಮತಗಳು ನೀಡಿ. ಇಲ್ಲಿ ಬಂದ್ರು ನನಗೆ ತುಂಬಾ ನೋವಾಗ್ತಿದೆ, ಇಂಥ ವ್ಯಕ್ತಿ ನಾನು ಓಟಕ್ಕೆ ಆಗ್ತಿಲ್ಲ ಅಂತ ತುಂಬಾ ನೋವಾಗ್ತಿದೆ. ಕೇರ್ಪೇಟೆ ತರ ಜನಗಳಿಗೆ ಕೇಳ್ಕೊಳ್ತೀನಿ, ಇಂಥ ವ್ಯಕ್ತಿ ಸೋಲಿಸ್ಬೇಡಿ. ನಾನು ನಮ್ಮೂರವ್ರಿಗೆ ಹೇಳೋದಿಷ್ಟೇ, ಯಾವುದೇ ಪಕ್ಷದ ಕ್ಯಾಂಡಿಡೇಟ್ ಬಂದ್ರು ದಯವಿಟ್ಟು ಗೌರವಿಸಿ ಕಳಿಸಿ, ದಯವಿಟ್ಟು ಪ್ರೀತಿಸಿ ಕಳಿಸಿ. ನೀವು ನನಗೂ ಒಟ್ಟಾಕಿದ್ರು ಪರವಾಗಿಲ್ಲ, ನೀವು ಅವ್ರಿಗೆ ಹಾಕಿದ್ರು ಪರವಾಗಿಲ್ಲ, ನಮ್ಮೂರ ಹೆಸರು ಎಲ್ಲೂ ಕೂಡ ಹಾಳಾಗಬಾರ್ದು. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮೂರ ಜನಕ್ಕೆ ಪ್ರೀತಿಯಿಂದ ಸ್ವಾಗತ. ಊಚನಹಳ್ಳಿ ಗ್ರಾಮಸ್ಥರಿಗೆ, ಚೆನ್ನಾಗಿದ್ರೆ ಎಲ್ರು? ಎಲ್ಲವರ್ಗೂ ಹೋಯ್ತು, ನಿನ್ ಮಗ ನಮ್ಮೂರ್ ಬಂದು ಓಟ್ ಕೇಳನೆ ಇಲ್ವಾ ಅಂತ ಕೇಳ್ತೀರಿ. ಮನೆ ಮಗ ಮನೆಗೆ ಲೇಟ್ ಆಗಿ ಬಂದ್ರೆ ಕೋಪನ? ಸಂತೆ ಬಚಳಿ ಬಾರ್ಡ್ರ್ ಇಲ್ಲಿಂದ 28 ಕಿಲೋಮೀಟರ್ ಐತದೆ. ಅಕ್ಕೇಬಾಳ್ ಬಾರ್ಡ್ರ್ ಇಲ್ಲಿಂದ 30 ಕಿಲೋಮೀಟರ್ ಐತದೆ. ಕಿಕ್ಕೇರಿ ಬಾರ್ಡ್ರ್ 30 ಕಿಲೋಮೀಟರ್ ಐತದೆ. ಈ ಕಡೆನೂ 25 ಕಿಲೋಮೀಟರ್ ಆಗುತ್ತೆ. ಒಂದ್ಸಲ ಪೂರ್ತಿ ಬಾರ್ಡರ್ಗಳು ಕವರ್ ಮಾಡ್ಕೊಂಬಂದ್ರೆ ಕೊನೆಗಳಿಗೆ ನಮ್ಮೂರಾದ್ರೆ 10 ನಿಮಿಷಕ್ಕೆ ಇಲ್ಲಿಂದ ಹೋಗಿ ಬರ್ಬೋದು ಅನ್ನೋ ಒಂದೇ ಒಂದು ಉದ್ದೇಶಕ್ಕೆ ಸುತ್ತಮುತ್ತ ಬೌಂಡ್ರಿಲಿರೋ ಒಂದು 70 ಹಳ್ಳಿಗಳು ಹಂಗೆ ಉಳಿಸ್ಕೊಂಡಿದೆ.
ಏನು ಕೋಪ ಇಲ್ಲ ಅಲ್ವಾ? ಏನ್ ತೊಂದರೆ ಇಲ್ಲ ಅಲ್ವಾ? ಶುರು ಮಾಡ್ಬೋದೀಗ. ಹೆಸರು ಗೊತ್ತು, ಊರು ಗೊತ್ತು, ವಯಸ್ಸು ಗೊತ್ತು, ಓದಿದ್ದು ಗೊತ್ತು, ಬೆಳೆದಿದ್ದು ಗೊತ್ತು, ಎಲ್ಲ ನಿಮಗೆ ಗೊತ್ತು. ಬಿಡಿಸೇನು ಹೇಳ್ಬೇಕಾಗಿಲ್ಲ, ಎಲ್ಲ ಊರಲ್ಲಿ ಹೇಳ್ತಾರ. ಬಂದಂತ ಉದ್ದೇಶ ಎಲ್ಲ ಗ್ರಾಮಗಳಿಗೂ ಹೋಗಿ ಭೇಟಿ ಕೊಟ್ಟು ಹತ್ತತ್ರ 280 ಹಳ್ಳಿಗಳಿಗೆ ಹೋಗಿದ್ದೀನಿ. ಜನರನ್ನ ಪ್ರೀತಿಯಿಂದ ಸೇರಿಸಿ ಪ್ರತಿ ಊರಲ್ಲಿರುವಂತ ಸಮಸ್ಯೆಗಳ ಬಗ್ಗೆ ಕೇಳ್ತಾ ಇದೀವಿ. ಓಟ್ ಕೇಳೋಕೆ ನಮ್ಮೂರಿಗೂ ಸೇರಿದಂಗೆ ಎಲ್ಲ ಊರುಗಳಿಗೂ ಬರ್ತಾರೆ ಜನ. ಒಂದು ಓಟ್ ಹಾಕಿ ಒಂದು ಆಶೀರ್ವಾದ ಮಾಡಿ ನಮ್ಮನ್ನ ಗೆಲ್ಸಿ ಅಂತ ಕೇಳ್ಕೊಳ್ತಾರೆ. ಒಬ್ಬನಾರು ಬಂದ್ಬಿಟ್ಟು ಯಾವ ಊರಲ್ಲಾದ್ರೂ ಇದುವರೆಗೂ ಹೋಗಿ ಬಂದಿರ 280 ಹಳ್ಳಿಗಳು, ನಾನೇ ಕೇಳ್ತೀನಿ ನಿಮ್ಮೂರ್ಗೆ ಯಾವನಾರ ಒಬ್ಬ ರಾಜಕಾರಣಿ ಬಂದ್ಬಿಟ್ಟು ನಿಮ್ಮೂರ ಸಮಸ್ಯೆ ಕೇಳೋಣ ಅಂತ. ಪ್ರತಿಯೊಬ್ರು ಹೇಳೋದಿಷ್ಟ ಇಲ್ಲ ಕಣಪ್ಪ, ಬಂದು ಒಂದು ಓಟ್ ಕೇಳೋರೆ ಒಂದು ಆಶೀರ್ವಾದ ಕೇಳೋರು ಅಷ್ಟೇ. ನಮ್ಮೂರಿಗೂ ಬಂದವರೇ ನನಗಿಂತ ಮುಂಚೆನೆ ಅವ್ರಿಗೆಲ್ಲ ಒಳ್ಳೇದಾಗ್ಲಿ. ಯಾಕೆಂದ್ರೆ ಚುನಾವಣೆ ಅಂತಂದ್ರೆ ಅದು ಸಾರ್ವಜನಿಕವಾದದ್ದು, ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಅದೊಂದು ಎಲೆಕ್ಷನ್ ಅಂತ ಹೇಳ್ತೀವಿ ನಾವು ಅದನ್ನ. ಸ್ಪರ್ಧೆ ಮಾಡ್ಬೇಕಾಗಿರೋದು ಅವ್ರವ್ರ ಹಕ್ಕು, ಅವ್ರು ಮಾಡ್ಲಿ. ನಮ್ಮೂರ್ಗ್ ಬಂದ ಯಾರಾದ್ರು ನಿಮ್ಮೂರ್ ಸಮಸ್ಯೆಗಳೇನು ಅಂತ ಕೇಳಿದ್ರ? ಯಾರು ಕೇಳಲಿಲ್ವಾ? ಓಟ್ ಹಾಕಿ ಅಂತ ಕೇಳಿದ್ರ? ಆಶೀರ್ವಾದ ಮಾಡಿ ಅಂತ ಕೇಳಿದ್ರ? ಖಂಡಿತವಾಗಿಯೂ ನೀವು ನಮಗೆ ಓಟ್ ಹಾಕ್ಬೇಕು ಅಂತಿಲ್ಲ, ನನಗೆ ಆಶೀರ್ವಾದ ಮಾಡ್ಬೇಕು ಅಂತಿಲ್ಲ. ನಿಮ್ಗೆ ಇಷ್ಟ ಆದ್ರೆ ಅವ್ರಿಗೆ ಓಟ್ ಹಾಕಿ, ನಿಮ್ಗೆ ಏನಾದ್ರು ಪ್ರೀತಿ ಇದ್ರೆ ಆಶೀರ್ವಾದ ಮಾಡಿ ಸಾಕು. ನಮ್ಮೂರು ಜನ ಇವತ್ತು ನಮ್ಮೂರಲ್ಲಿ ಸಮಸ್ಯೆಗಳಂತ ಬಂದ್ರೆ ಒಂದು ಮುಖ್ಯವಾಗಿ ರಸ್ತೆಗಳಾಗ್ಬೇಕು ಬೀದಿಗಳಿಗೆ. ಮತ್ತೊಂದು ಇಲ್ಲಿಂದ ನಮ್ಮ ಬಾರೆ ಮೆಗ್ಲು ತಗೊಂಡ್ಕೋರು ಬೇಲಿಗಳಂತೂ ಭಯಂಕರ ಬೆಳ್ಕೊಂಡವೆ. ನೀಟಾಗಿ ಚರಂಡಿ ವ್ಯವಸ್ಥೆ ಆಗ್ಬೇಕು. ಇನ್ನು ನಮ್ದು ಹಳೆ ಸ್ಕೂಲ್ ಮನೆ ಅದೊಂದು ಎಮೋಷನ್ಸ್ ನಮ್ಗೆ ಹೋಗ್ಬಿಡ್ತದು. ಇದೊಂದು ಉಳ್ಕೊಂಡೈತೆ. ಇದಕ್ಕೆ ಮಕ್ಳುಗಳು ಕರೆಕ್ಟ್ ಆಗಿ ಹೋಗಿ ಮಾಡ್ಕೊಬೇಕು ಅಂತಂದ್ರೆ ಕೇರ್ಪೇಡೆ ಸ್ಕೂಲಲ್ಲಿ ಸಿಗ್ತಾರಂತ ಎಜುಕೇಶನ್ ನಮ್ಮೂರಲ್ಲಿ ಸ್ಕೂಲಲ್ಲಿ ಸಿಕ್ಕರೆ ಆ ಮಕ್ಳುಗಳು ಇಲ್ಲೇ ಓದಿಸ್ತೀರಿ. ಇವತ್ತು ಆಸ್ಪತ್ರೆಗೆ ಏನಾರ ಉಸಾರು ತಪ್ಪಿದ್ರಿ ಅಂತ ಹೋದ್ರೆ ಕೇರ್ಪೇಡೆಗೆ ಹೋಗ್ಬಿಟ್ಟು ಯಾವ್ದಾದ್ರು ಪ್ರೈವೇಟ್ ಆಸ್ಪತ್ರೆ ಟೋಕನ್ ತಗೊಂಬತ್ತೀರಿ 100 ರೂಪಾಯಿ ಕೊಟ್ಬಿಟ್ಟು. ಆಸ್ಪತ್ರೆಗೆ ಹೋಗ್ಬಿಟ್ಟು ವಾಪಸ್ ನೀವು ಹುಷಾರು ಮಾಡ್ಕೊಂಬರ್ಬೇಕು ಅಂತ 1,000 ರೂಪಾಯಿ ಆಗಿರ್ತದೆ ಬಿಲ್. ಗೌರ್ಮೆಂಟ್ ಆಸ್ಪತ್ರೆಗಂತೂ ತಲೆ ಆಗ್ತಿಲ್ಲ. ಯಾಕಂತಂದ್ರೆ ಸರಿಯಾಗಿ ಹುಷಾರಾಗಕ್ಕಿಲ್ಲ ಕಣಪ್ಪ, ಅಲ್ಲಿ ಅದಕ್ಕೆ ಪ್ರೈವೇಟ್ ಕೊಯ್ತೀವಿ ಅಂತ ಹೇಳ್ತೀರಿ. ಏನಿವತ್ತು ಪ್ರೈವೇಟ್ ಆಸ್ಪತ್ರೆಗೆ ಹೋಗ್ಬಿಟ್ಟು 1,000 ರೂಪಾಯಿ ಖರ್ಚು ಮಾಡ್ಕೊಂಡು ಆಸ್ಪತ್ರೆ ಆಚೆಗೆ ಬರ್ತಿರಲ್ಲ. ಒಂದೇ 1 ರೂಪಾಯಿ ಖರ್ಚು ಮಾಡ್ಕೊಳ್ದಂಗೆ ಗೌರ್ಮೆಂಟ್ ಆಸ್ಪತ್ರೆಯಿಂದ ಅದೇ ಚಿಕಿತ್ಸೆ ಅಲ್ಲಿ ಸಿಗೋ ಥರ ಮಾಡುವಂಥ ಉದ್ದೇಶ ನಂದು. ಇದು ಬರೀ ನನ್ನೂರಿಗಲ್ಲ, ಇಡೀ ತಾಲೂಕಿಗೆ ಮಾಡಬೇಕು ಅನ್ನೋಂಥ ಒಂದು ಉದ್ದೇಶದಿಂದ ಪ್ರತಿ ಗ್ರಾಮಗಳಿಗೂ ಭೇಟಿ ಕೊಟ್ಟು ಆ ಊರಿನ ಸಮಸ್ಯೆಗಳು ಕೇಳ್ತಾ ಇದೀವಿ. ಇವತ್ತು ನಮ್ಮೂರಲ್ಲಿ ನಮ್ಮ ಜನ ಇಲ್ಲಿಂದ ಮುರುಕ್ನಳ್ಳಿಗೆ ಹೋಗ್ಬಿಟ್ಟು ಅಕ್ಕಿ ತರ ಕೊಯ್ತೀವಿ. ಸೊಸೈಟಿ ಇರೋದು ನಮ್ಗೆ ಅಲ್ಲಿ. ನನ್ನ ಉದ್ದೇಶ ಬಂದು ಮೊದಲು ಪ್ರತಿ ಗ್ರಾಮಗಳಿಗೂ ಮನೆ ಬಾಗಿಲಿಗೆ ರೇಷನ್ ತಂದು ಕೊಡಬೇಕು ಅಲ್ಲಿಂದ. ಅದಕ್ಕೊಂಚೂರು ರಿಸ್ಕ್ ಆಗುತ್ತೆ, ಒಂಚೂರು ಕಷ್ಟ ಆಗುತ್ತೆ. ಎಂತೆಂಥದ್ದನ್ನೋ ಮಾಡ್ತಾರೆ ಬೆಂಗಳೂರಲ್ಲಿ ಕಷ್ಟ ಅಂದ್ಕೊಂಡು. ಮನೆ ಬಾಗಿಲಿಗೆ ಯಾಕೆ ಅಕ್ಕಿ ತಂದು ಕೊಡಬೇಕು ಅಂತಂದ್ರೆ, ಇವತ್ತು ನಮ್ಮೂರವರು ಕೂಲಿ ಕೆಲ್ಸಕ್ಕೆ ಹೋಗಿರ್ತಾರೆ, ಎಲ್ಲಿ ಹೋಗಿರ್ತಾರೋ ಗೊತ್ತಿಲ್ಲ. ಅಕ್ಕಿ ಕೊಡ್ತಾರೆ ಅಂದ್ರೆ ಓಡ್ಬೇಕು, ಅಲ್ಲಿಗೆ ಹೆಬ್ಬೆಟ್ ಕೊಡೋಕ್ಕೂ ಓಡ್ಬೇಕು, ಅಕ್ಕಿ ತರಕ್ಕೂ ಓಡ್ಬೇಕು. ಯಾಕೆಂದ್ರೆ ನಾನು ಹೋಗಿದ್ದೀನಿ ಎಷ್ಟೋ ಸಲ, ಎಲ್ಲಿಂದ ಆ ತೊರೆ ಎಲ್ಲ ಬಳಸ್ಕೊಂಡೆಲ್ಲ ಹೋಗಿದ್ದೀವಿ. ಮನೆ ಬಾಗಿಲಿಗೆ ಅಕ್ಕಿ ತಂದು ನಿಮಗೆ ತಲುಪಿಸುವಂಥ ಜವಾಬ್ದಾರಿ ನಂದು. ಇನ್ನೇನು ಇಲ್ಲ, ನಮ್ಮೂರು ಜನ ನೀವೇ ಮಾತಾಡಬೇಕು. ನನ್ನ ಬಗ್ಗೆ ನಾನೇ ಮಾತಾಡಿ 280 ಸಾಕಾಗ್ಬಿಡೈತೆ. ನೀವೇ ಮಾತಾಡಿ, ನಿಮಗೆ ಕೋಪ ಅಂತ ಸ್ವಲ್ಪ ಕೋಪದಲ್ಲಿ ಮಾತಾಡಿ, ಪ್ರೀತಿ ಅಂತ ಸ್ವಲ್ಪ ಪ್ರೀತಿಯಲ್ಲಿ ಮಾತಾಡಿ. ಇಲ್ಲ ಏನಾರು ಒಂಚೂರು ಕೋಪ ಇದ್ರೆ ನಮ್ಗೆ ನಮ್ಮೂರ ಮಗ ಬೆಳಿಬೇಕು, ನಮ್ಮ ಊರ ಹೆಸರು ಹೇಳಿದ ಮೇಲೆ ನಮ್ಮೂರ ಮಗನಿಗೆ ನಾವು ಮಾಡಲೇಬೇಕು. ಅದು ನಮ್ಮ ಹಕ್ಕು, ನಮ್ಮ ಸ್ವಾತಂತ್ರ್ಯ ಕೊಟ್ಟಿರೋದು ನಮ್ಗೊಂದು ಹಕ್ಕು, ಅದು ತಾವು ಮಾಡಲೇಬೇಕು. ನಮ್ಮ ಗ್ರಾಮದಲ್ಲಿ ನಿಂತಿರೋ ಒಬ್ಬ ಮನುಷ್ಯನ್ಗೆ ನಾವು ಮಾಡಿದ ಇನ್ನೇರು ಮಾಡಕಲ್ಲ, ನಾವು ಮಾಡಲೇಬೇಕು. ಚಂದನಗೌಡ ಚಂದನ್, ನಾನೇನ್ ಹೇಳ್ತೀನಿ ಅಂದ್ರೆ ನಮ್ಮೂರ್ ಹುಡುಗಂಗೆ ಸಪೋರ್ಟ್ ಮಾಡ್ಬೇಕು. ಯಾಕೆಂದ್ರೆ ಗಾದೆ ಮಾತಲ್ಲ ಹೇಳ್ಬೇಕು ಅಂತ ಹೇಳಿದ್ರೆ, ಒಂದೂರನ್ ಕಳ್ಳನ್ ನಂಬೋದ್ರು ಬೇರೆ ಊರನ್ ಮಳ್ಳನ್ ನಂಬಾರ್ದು ಅಂತ ಗಾದೆನೇ ಐತೆ. ಹಂಗಾಗಿ ನೀನ್ ಹೇಳ್ದಂಗೆ ನಮ್ಮೂರ್ಗೆ ಸಮಸ್ಯೆಗಳು ಅಂತ ಏನೇನ್ ಹೇಳಿದೆ, ಅದ್ರ ಜೊತೆಗೆ ಇನ್ನೊಂದು ನಂದು ಅಡಿಷನಲ್ ಆಗಿ ಒಂದ್ ಸಮಸ್ಯೆ ಇದೆ. ಏನಪ್ಪಾ ಅಂತ ಹೇಳಿದ್ರೆ, ನಾನು ಹುಟ್ಟಿದ್ದವಿಂದನು ನಮ್ಮೂರ್ ಕವಲಲ್ಲಿ ನೀರ್ ಕಂಡಿಲ್ಲ. ಹೌದು ಸರಿಯಾ? ಹಂಗೋಸ್ಕರ ಅದೊಂದು ನೀರಿನ ಸಮಸ್ಯೆ ಒಂದ್ ಬಗೆಹರಿಸಿದ್ರೆ, ಬಾರೆ ಮೇಕೆ ನೀರಿಲ್ಲ. ಹೌದು, 4 ದಿನಕ್ಕೆ ನಾವು ಮೋಟರ್ ಸುಟ್ಟಾಯ್ತು ಅಂದ್ರೆ ಕುಡಿಯೋ ನೀರಿಲ್ಲ, ಬೇರೆ ಮನೆಗೆ ಹೋಗ್ಬೇಕು, ಅವ್ರ ಕಬ್ಬಿಗೆ ನೀರಿಲ್ಲ, ಅದು ಇದು ಅಂತಾರೆ. ಹಂಗಾಗಿ ನಮ್ಗೆ ನೀರೊಂದೊಂದು ಸಮಸ್ಯೆ ಐತೆ. ಅಲ್ಲ, ಅದು ಕಾಲುವೆ ಸಮಸ್ಯೆ ನಾನು ಗಮನ ಹರಿಸಿದ್ದೀನಿ. ಪ್ರತಿ ಊರಲ್ಲೋದಾಗ್ಲೂ ನೀರಾವರಿಗೆ ಸಂಬಂಧಪಟ್ಟಂಗೆ ನಾನು ಮೊದಲು ಗಮನ ಹರಿಸ್ತಿರೋದು. ಆ ಕಾಲುವೆ ನೀರಾವರಿ ಏನಾರು ಬಿಟ್ರೆ ಅದು ನೀರಾವರಿ ಜಾಸ್ತಿ ಆಯ್ತು ಅಂದ್ರೆ ಇಲ್ಲಿ ಎಷ್ಟೋ ಮನೆಗಳು ಕಟ್ಟೋರಲ್ಲಿ ಇಲ್ಲಿ ಶೀತ ಹೇರ್ಕೊಳ್ಳುತ್ತೆ. ಒಂದು ಮುಖ್ಯವಾದ ಸಮಸ್ಯೆ. ಮತ್ತೊಂದು ಏನಾಗಿದೆ ಅಂತಂದ್ರೆ, ಆ ಕಾಲುವೆನ ಮೊದಲು ಮತ್ತೆ ಪುನರಾಭಿವೃದ್ಧಿ ಮಾಡ್ಬೇಕು. ಕಾರಣ ಏನಂದ್ರೆ, ಸೈಜ್ಗಳೆಲ್ಲ ಕಿತ್ತಾಕ್ಬಿಟ್ಟವ್ರೆ, ಒಂದೂ ಉಳಿಸಿಲ್ಲ ಅಲ್ಲಿ. ಇಲ್ಲಿ ಎಷ್ಟೋ ಮನೆಗಳು ಸಮಸ್ಯೆಗಳಾಗೋಗುತ್ತೆ. ನೀರಾವರಿ ಜಾಸ್ತಿ ಆದ್ರೆ ಒಂದೇ ಒಂದು ಕಾರಣಕ್ಕೆ ಗಮನ ಹರಿಸಿದ್ವಿ ಅದನ್ನ. ಇಲ್ಲ ಅಂತಲ್ಲ, ಅದ್ ನೀರು ಬಂತು ಅಂತಂದ್ರೆ ಎಷ್ಟೋ ಜನಕ್ಕೆ ಜಮೀನಲ್ಲಿ ಬೆಳ್ಕೊಂಡು ತಿನ್ಕೊಂಡು ಇನ್ನೊಬ್ಬನ ಹತ್ರ ಕೈ ಚಾಚ್ದಂಗ ನಮ್ಮ ರೈತರು ಬದುಕೋತಾರೆ, ಅದು ಗೊತ್ತು. ಖಂಡಿತವಾಗಿಯೂ ಅದನ್ನು ಕೂಡ ಗಮನದಲ್ಲಿ ಇಟ್ಕೊಂಡಿದ್ದೀನಿ. ನಾಳೆ ಸಮಸ್ಯೆನೂ ಅದೊಂದು ನಾಳೆ ಸಮಸ್ಯೆ ಒಂದು ಕ್ಲಿಯರ್ ಆಗ್ಬೇಕು. ಆಗುತ್ತೆ.
ಯಾಕೆಂದ್ರೆ ನಮ್ಮೂರ ಹುಡುಗಕ್ಕೆ ಅಗ್ಲೇದಲ್ಲಿ ಸಿಕ್ಕಾಬಿಟ್ಟೆ ಗಲಾಟೆ ಆದಾಗ ನಮ್ಮೂರಿಂದ ಒಬ್ಬ ವ್ಯಕ್ತಿನೂ ಬರಲಿಲ್ಲ. ಯಾಕೆ ಅಂತ ಕೇಳಿದ್ರೆ, ಯಾಕೆ ಅಂತ ಕೇಳಿದ್ರೆ ನಮ್ಮೂರನ್ನ ಯಾರು ಬಂದು ಕರೆದವನೇ ಅನ್ನೋ ಒಂದು ಮಾತು ಬಂತು. ಯಾಕೆ ಅಂದ್ರೆ ನಮ್ಮೂರ ಹುಡುಗ ನಿಂತವನೆ ಅಂತ ನಾವು ತಿಳ್ಕೊಬೇಕು. ಯಾಕೆಂದ್ರೆ ಕರ್ನಾಟಕದ ಎಲ್ಲಾ ಮೂಲೆಯಿಂದ ಬಂದಿದ್ರು ಜನ. ನಾನವತ್ತು ಕಾಸಿಂಖಾನ್ ಚೌಟ್ರಿ ಹತ್ರ ಬಂದು ನೋಡಿದೆ, ಕರ್ನಾಟಕದ ಪ್ರತಿ ಜಿಲ್ಲೆಯಿಂದ ಬಂದಿದ್ರು, ಪ್ರತಿ ರಾಜ್ಯ ಕಡೆಯಿಂದ ಬಂದಿದ್ರು, ಆದ್ರೆ ನಮ್ಮೂರಿಂದ ಒಬ್ಬನೇ ಒಬ್ಬ ವ್ಯಕ್ತಿ ಇಲ್ಲ. ಆ ಒಬ್ಬ ವ್ಯಕ್ತಿ ನಾನೊಬ್ನೇ ಬಂದಿದ್ದು. ಆ ರೀತಿ ಮನಸ್ಥ ಇದ್ದಿದ್ರೆ, ನಮ್ಮೂರ ವ್ಯಕ್ತಿಗೆ ನಾನು ಸಹಾಯ ಮಾಡ್ಬೇಕು, ನಮ್ಮೂರ ಹುಡುಗ ಏನ ನಿಂತವನೇ ಒಂದ್ ಸ್ವಲ್ಪ ಸಪೋರ್ಟ್ ಮಾಡೋಣ ಅಂತ ಇದ್ದಿದ್ರೆ ನಮ್ಮೂರ ಪ್ರತಿಯೊಬ್ರು ಬರ್ಬೇಕಾಯ್ತು. ಇಲ್ಲ ಅದು ಮನೆಗೊಬ್ರು ಬರದೇ ಇದ್ರು ಪರವಾಗಿಲ್ಲ, ಊರಿಂದ ಒಂದ್ 10 ಜನನಾರು ಇಲ್ಲ ಅಂದಿದ್ರೆ ಅದೊಂದು ನೋವಾಯ್ತು ನನ್ಗೆ. ನಮ್ಮೂರ ವ್ಯಕ್ತಿಗೆ ಸಪೋರ್ಟ್ ಮಾಡ್ಲಂಗೆ ಇಲ್ವಲ್ಲ ಅಂತ. ಅವ್ರು ಬರ್ಲಿ ಬರ್ದೇ ಇರ್ಲಿ ಅವ್ರು ನನ್ ಜನ, ಸೋಲ್ಲಿ ಗೆಲ್ಲಿ ಅವ್ರು ನನ್ ಜನ. ಅದಕ್ಕೆ ಅದು ನೀವು ಕೆಲವರು ಬೇಜಾರ್ ಮಾಡ್ಕೊಂಡಿದ್ದೀರಿ, ಬಿಡಿಸಿ ಹೇಳ್ತೀನಿ ನಾನು. ನಮ್ಗೊಂದ್ ಮಾತು ಕರ್ದಿಲ್ವಲ್ಲ, ನಮ್ಗೊಂದ್ ಮಾತು ಹೇಳಿದ್ವಲ್ಲ ಅಂತ ನಾನೇನಾದ್ರು ಮದ್ವೆ ಮಾಡ್ಕೊತದಿನ, ಇಲ್ಲ ನನ್ ಮನೆ ಗೃಹ ಪ್ರವೇಶ ಮಾಡಿದಿನ, ಇಲ್ಲ ನಂಗೆ ಸಂಬಂಧಪಟ್ಟಂಗೆ ಏನಾದ್ರು ಕಾರ್ಯ ನಡೀತೈತ. ಇದು ಪ್ರಜಾಪ್ರಭುತ್ವದ ಒಂದು ಹಬ್ಬ, ಪ್ರಜಾಪ್ರಭುತ್ವದಲ್ಲಿ ನಿಮ್ಮೂರ್ ಹುಡುಗ ಏನಾರ ಮಾಡ್ತಾನೆ ಅಂತ ನಾನು ಕರೀದೇ ಇದ್ರು ನೀವು ಬರ್ಬೇಕು. ಲೆಕ್ಕದಲ್ಲಿ ಹೆಚ್ಚು ಕಡಿಮೆ ಇವತ್ತು ಇವರು ಮಿಲಿಟರಿ ಅವರು, ಅವ್ರ ಚಿಕ್ಕ ಮಕ್ಳು. ಫೋನ್ ಕಿತ್ಕೊಳ್ತೀನಿ, ಯಾಕೆ ಗೊತ್ತಾ, 200 ಕಿಲೋಮೀಟರ್ ಅಂತ ಬರೀದಿನಿ, ದೇವನಹಳ್ಳಿಯಿಂದ ಬರೀದಿನಿ. ನನಗೆ ಅವ್ರಿಗೆ ಸಂಬಂಧ ಇಲ್ಲ, ನಾವು ಅಣ್ಣ ತಮ್ಮಂದ್ರಲ್ಲ. ಅವ್ರ ವಿಚಾರಗಳಿಂದ ಬಂದಿದ್ದೀನಿ ಇಲ್ಲಿ, ಅವ್ರ ವಿಚಾರಗಳಿಂದ ಬಂದಿದ್ದೀನಿ ನಾನು ಇವತ್ತು ಫೋನ್ ಕಿತ್ಕೊಂಡೆ. ಅವ್ರ ವಿಚಾರಗಳಿಂದ ಬಂದಿದ್ದೀನಿ. ಒಂದ್ ನಿಮಿಷ ಇಲ್ಲಿ ಪರಿಚಯ ಮಾಡಿಸ್ಕೊಟ್ಬಿಡ್ತೀನಿ ನೋಡಿ. ದೇವನಹಳ್ಳಿಯಿಂದ ಬಂದಿರೋ ಎಕ್ಸ್ ಮಿಲಿಟರಿ, ಈ ಹುಡುಗ ಚಿತ್ರದುರ್ಗದಿಂದ ಚಳಕೆರೆಯಿಂದ ಬಂದವನೆ. ನಮ್ ಡಾಕ್ಟರ್ ಅವರು 1.5 ತಿಂಗಳು ಮಗುವಾಗೈತೆ, ಮನ್ಮೊನ್ನೆ ಬೆಂಗಳೂರಿಗೆ ನೋಡ್ಕೊಂಡ್ ಬಂದೆ. ಹೆಂಡತಿ ಬಿಟ್ಬಿಟ್ಟು ಮಗು ಬಿಟ್ಬಿಟ್ಟು ಬಂದಿಲ್ಲ ಇಂಥವ್ರೆ, ಸಂಬಳ ಬಿಟ್ಬಿಟ್ಟು ಆಸ್ಪತ್ರೆ ಬಾಗ್ಲಾಕ್ಬಿಟ್ಟು ಬಂದವ್ರೆ. ಪೇಷಂಟ್ ಗಳೆಲ್ಲ ಫೋನ್ ಮಾಡಿ, ಏನ್ರಿ ಡಾಕ್ಟರ್ ನಿಮ್ಗೆ ಎಲೆಕ್ಷನ್ ಹೆಚ್ಚಾಗೋಯ್ತು ಅಂತ ಅವ್ರು ಹೇಳಿದ್ರು. ಇಲ್ಲಿ ಯಾರೋ ರಾಜಕಾರಣಿ ಗೆಲ್ಸಕ್ ಬಂದಿಲ್ಲ, ಬದಲಿಗೆ ಇಡೀ ತಾಲೂಕನ್ ಕಾಪಾಡೋನ್ ಒಬ್ಬನ್ ಗೆಲ್ಸಕ್ ಬಂದಿದ್ದೀನಿ ಅಂತ ಹೇಳಿದ್ರು. ಅವರು ಬರ್ಬೇಕೆಲ್ರು, ದಯವಿಟ್ಟು ಬನ್ನಿ ಮುಂದಕ್ಕೆ, ನಮ್ಮೂರ್ ಜನ ಪರಿಚಯ ಮಾಡಿಸ್ಕೊಡ್ತೀನಿ. ಬನ್ನಿಲ್ಲಿ, ಇವರು ಪ್ರೊಫೆಸರ್, ಬೆಂಗಳೂರಲ್ಲಿ ಆಟೋ ಓಡಿಸ್ಕೊಂಡು ಪ್ರೊಫೆಸರ್ ಕೆಲಸ ಮಾಡ್ತಾರೆ, ಸ್ವಂತ ಆಟೋ ತಗೊಂಡು ಇಲ್ಲಿ ಬಂದಿಂತವ್ರೆ. ಹೆಚ್ಚು ಕಡಿಮೆ ಫ್ಯಾಮಿಲಿ ಎಲ್ಲ ಬಿಟ್ಟು 15 ದಿನ ಬಂದು ಇವ್ರದೊಂಚೂರು ಬಿಡಿಸಿ. ನಾನು ಒಂದು ತಿಂಗಳತ್ತು ಗೆಲ್ಸೆ ಹೋಗ್ಬೇಕು ಅಂತ ಅವತ್ತಿಂದ ಬಂದಿದ್ದೀನಿ. ನೀವು ಎಷ್ಟು ಸಾಧ್ಯ ಆಗ್ತೈತೆ ಅದಕ್ಕಿಂತ ಮೀರಿ ಕೆಲಸ ಮಾಡ್ಬೇಕು ಅಂತ ಹೇಳ್ತೀನಿ. ಆದ್ರೆ ನೀವು ಯಾಕೆ ಅವ್ರು ಬಂದಿಲ್ಲ ಅಂತಂದು ಬೇಜಾರು ಮಾಡ್ಕೊಂಡು ಹೋಗ್ಬೇಡ್ರಿ. ಈಗ ಶಕ್ತಿ ಬಂದಿತ್ತೆ, ಇದೊಂದ್ಸತಿ ನಿಮ್ದ ನಿಮ್ಮ ಬೂತಿಂದ ಏನ್ ಬರ್ತಿತ್ತೆ ಅದನ್ನ ನಾನು ಕಾಯ್ತಾ ಇರ್ತೀನಿ. ನೀವು ನಿಮ್ ಈಗೇನು ಎಷ್ಟು ವೋಟ್ ಐತೆ ಅಂತ ನಂಗೆ ಗೊತ್ತಿಲ್ಲ, ಅದಕ್ಕಿಂತ ಮೀರಿ ನೀವು ತೋರಿಸ್ಬೇಕು. ನಾನು ಅದಕ್ಕೋಸ್ಕರ ಕಾಯ್ತಾ ಇರ್ತೀನಿ. ನಾನು ಬಂದು 1.5 ತಿಂಗಳಾಗಿದೆ, ಗೆಲ್ಸ್ ಹೋಗ್ತೀನಿ. ಗೋಪಿ ಅಂತ ಭದ್ರಾವತಿಯಿಂದ ಬಂದಿದ್ದೀನಿ, ಅದಕ್ಕೋಸ್ಕರನೇ. ಈ ವ್ಯಕ್ತಿ ಇದುವರೆಗೆ ಯಾವತ್ತೂ ಕೂಡ ಒಂದೂರಲ್ಲೂ ಬಂದು ಮಾತಾಡಿದವರಲ್ಲ, 1-1.5 ತಿಂಗಳಾಯ್ತು ಬಂದು. ಹೆಂಡತಿ ಮಕ್ಕಳು ಎಲ್ಲರೂ ಬಿಟ್ಟು ಫೋನಲ್ಲಿ ಮಾತಾಡ್ತಾರೆ, ಬರ್ತೀನಿ ಅಪ್ಪ ಹೊರಗಡೆ ಹೋಗೈತೆ, ಅಪ್ಪ ಹೊರಗಡೆ ಹೋಗೈತೆ ಅಂತ ಅವ್ರ ಅಮ್ಮ ದಿನ ಸುಳ್ಳು ಹೇಳ್ತಾರೆ ಮಕ್ಕಳುಗಳಿಗೆ, ಕೆಲ್ಸಕ್ಕೆ ಹೋಗೈತೆ ಅಂತ. ಬಂದ್ ಇವತ್ತವರೆಗೂ ಯಾವತ್ತು ಕ್ಯಾಮ್ರಾ ಮುಂದೆ ಒಂದು ಮಾತಾಡಲಿಲ್ಲ, ಇವತ್ತು ಬಂದು ಮಾತಾಡೋರು ಅದೇನು ನೋವಿತೋ ಗೊತ್ತಿಲ್ಲ ಪಾಪ ನಮ್ಮೂರ ಪರವಾಗಿ ಅದನ್ನ ಹೇಳ್ಕೊಂಡ್ರು. ಇವರು ಮೊನ್ನೆ ಬಂದರು, ಇಲ್ಲೇ ಒಂದು ಪಂಚಾಯತ್ ಅಳಿಮಯ್ಯ, ಇವರೊಬ್ರು ನೋಡಿ ಇಲ್ಲಿ ಪರಿಚಯ ಮಾಡಿಸ್ಕೊಡ್ತೀನಿ. ನನಗಿಂತ ಜಾಸ್ತಿ ಶಕ್ತಿ ಐತೆ ಅವ್ರಿಗೆ. 15 ದಿನ ಆಯ್ತು ಬಂದು ಮಂಡ್ಯದಿಂದ, ಒಂದ ಇಷ್ಟ ಅಪ್ಪನ ಹಾರ ಮಾಡಿಸ್ಕೊಂಡು ಬಂದಿದ್ರು. ಇಡೀ ಕೇರ್ಪೇಟೆಯಲ್ಲಿ ನೋಡ್ಕೋರೆ ಚಂದನಗೌಡ ಮನೆ ಯಾವುದು ಅಂತ ಅಲ್ಲಿ ಯಾರೋ ಕಳಿಸಿದ್ದಾರೆ. ಬಂದು ಬೆಳಗ್ಗೆ 7 ಗಂಟೆಗೆ ಇದ್ರೆ ರಾತ್ರಿ 12 ಗಂಟೆ ತನಕ ದುಡಿತಿದ್ರೆ ಮಂಡ್ಯ ಚಂದಗಲ್ ಅವರು 1 ರೂಪಾಯಿ ಕೊಟ್ಟಿಲ್ಲ. ನನಗೂ ಅವ್ರಿಗೆ ಸಂಬಂಧ ಇಲ್ಲ. ಇಲ್ಲಿ ಎಷ್ಟೋ ಜನ ಬಂದವರು, ಇವರೆಲ್ಲ ನೋಡಿಲಿ, ಇವ್ರ ಒಂದು 10 ದಿನ ಆಯ್ತು ಇವರೆಲ್ಲ ಬಂದು. ಇಲ್ಲಿ ನಮ್ಮ ಪ್ರತಾಪಣ್ಣ ನಮ್ಮ ನೆಂಟರಾಗಬೇಕು ಅವರು, ಇವರು ಇವರೆಲ್ಲ ನೋಡಿಲಿ. ಒಬ್ರು ಇಂಜಿನಿಯರ್ ಬಂದ್ರು, 50,000 ರೂಪಾಯಿ ಚೆಕ್ ಕೊಟ್ರು, 25,000 ರೂಪಾಯಿ ಚೆಕ್ ಕೊಟ್ರು. ಇವತ್ತೊಬ್ರು ಫೋನ್ ಮಾಡಿದ್ರು ಹುಡುಗರು ಚಿತ್ರದುರ್ಗ ಕಡೆಯಿಂದ, ಹಣ 20 ಜನ ಇದ್ದೀವಿ, ಒಬ್ಬೊಬ್ಬ 5,000 ಹಾಕ್ಬಿಟ್ಟು 1 ಲಕ್ಷ ರೂಪಾಯಿ ದುಡ್ಡು ಕಳಿಸ್ತೀವಿ ನಿನಗೆ ಅಂತಂದ್ರು. ಯಾಕೆ ಅಂದ್ರೆ ಚುನಾವಣೆ ಖರ್ಚಿಗೆ ಅಂದ್ರು. ಚುನಾವಣೆ ಇರೋದೇನು 2 ದಿನ, 1 ಲಕ್ಷ ರೂಪಾಯಿ ತಕೊಂಡು ಏನ್ ಮಾಡ್ತೀನಿ? ನಿಮ್ಮೂರಲ್ಲಿ ಯಾವ್ದಾರ ಸ್ಕೂಲ್ ಮನೆ ಬಿದ್ದು ಹೋಗ್ತಾರೆ, ಯಾರೋ ಬಡವ್ರ ಕಷ್ಟದಿರ ಅದನ್ನ ಬಳಸ್ಕೊಳಪ್ಪ ಅಂತ ಹೇಳ್ಬಿಟ್ಟು ಅದನ್ನ ಮುಗಿಸ್ತೆ. ನನ್ನ ಫ್ರೆಂಡ್ ಇನ್ನೊಬ್ಬ ಕುಮಾರಸ್ವಾಮಿ ಅಂತ, ಹೊಸದಾಗ ಮದುವೆ ಆಗೈತೆ ಪಾಪ, ಹೆಂಡತಿ ಬೆಂಗಳೂರಲ್ಲಿ ಕೆಲಸ, ಅವ್ನ ಇಲ್ಲೇ ಉಳ್ಕೊಂಡವನೆ. ಜಗ್ನಳ್ಳಿ ಹುಡುಗ ಧನಂಜಯ ಅಂತ, ಅವ್ರ ಅಣ್ಣ ಇನ್ನೊಂದು ಪಕ್ಷದ ಸದಸ್ಯಾಗಿ ಓಡಾಡ್ತಿದ್ರೆ ಕ್ಯಾಂಡಿಡೇಟ್ ಜೊತೆಗೆ, ಅವ್ನ ಎಲ್ಲಾರು ಎದುರಾಕೊಂಡು ಬಂದು ಅವ್ನ ರೈಲ್ಯಾಂಡ್ ಗಾಡಿ ಕೂಪ್ಕೊಂಡು ನಿಂತವನೆ. ಎಷ್ಟೋ ಜನ ನಮ್ಮ ಹುಡುಗರುಗಳು ಒಂದ 6 ತಿಂಗಳಿಂದ ನಿಂತ್ಕೊಂಡವರೆಲ್ಲ, ಹತ್ತಿರ ಒಂದ 30-40 ಹುಡುಗರುಗಳು ಅವತ್ತಿಂದ ಇವತ್ತಿನವರೆಗೂ ನನ್ನಿಂದ 1 ರೂಪಾಯಿ ಎಕ್ಸ್ಪೆಕ್ಟ್ ಮಾಡ್ದ ನೋಡಿ ಇಲ್ಲೆಲ್ಲ ಬಂದವರಲ್ಲ, ಇವರೆಲ್ಲ ನನ್ನ ಸಂಪಾದನೆ ಮಾಡಿರೋ ಜನ. ನಂಗೆ ನಮ್ಮೂರಲ್ಲಿ ನಮ್ಮ ಅಪ್ಪ ನಮ್ಮ ದುಡ್ಡು ಮಾಡೋದು ಕಲ್ಸಿಲ್ಲ, ಜನ ಸಂಪಾದನೆ ಮಾಡೋದನ್ನು ಕಲ್ಸೋರು. ಎಲ್ಲರೂ ಜನ ಹಿಂದೆ ಬರ್ತಾರೆ, ಪ್ರೀತಿಯಿಂದ ಸಂಪಾದನೆ ಮಾಡಿದ್ದೇನೆ ಜನನ. ನನಗೆ ಬೇಕಾಗಿರೋದು ನಮ್ಮೂರಿಂದ. ನೀವೆಷ್ಟೋ ಡಾಕ್ಟರ್ ಬಿಡ್ತಿರೋ ಗೊತ್ತಿಲ್ಲ, ದಯವಿಟ್ಟು ನಗ್ನಗ್ತ ನಮ್ಮೂರ ಹುಡುಗ ಏನೋ ಒಂದು ಒಳ್ಳೆ ಕೆಲಸ ಕಾರ್ಯ ಮಾಡೋಕೋಯ್ತಾನೆ ಅಂತ ಆಶೀರ್ವಾದ ಮಾಡಿ ಸಾಕಷ್ಟ. ನಂಗೆ ಏನೇನಿಲ್ಲ.
ಕನ್ನಂಬಡಿ ಕಟ್ಟೆ ನೀರನ್ನ ಕುಡಿದಿದ್ದಕ್ಕೆ ನಮ್ಮ ಮಂಡ್ಯ ಜಿಲ್ಲೆಯ ಬಂಗಾರದಂತ ಮನುಷ್ಯ ಇಂಥ ಮನುಷ್ಯ ಯಾವತ್ತೂ ಸಿಗಲ್ಲ ನಮ್ಮ ಮಂಡ್ಯ ಜಿಲ್ಲೆಯಲ್ಲಿ. ನಾವು ಸಂತೋಷವಾಗಿರ್ಬೇಕು, ಅವ್ರನ್ನ ಪೂರ್ಣ ಜಲಿಸಬೇಕು ಅಂತ ನನ್ನ ಆಸೆ. ಕೆಲವೊಂದು ದೂರಲ್ಲಿ ಹೋದಾಗ ನಾವು ನಮ್ಮೂರಲ್ಲೇ ಕ್ಯಾಂಡಿಡೇಟ್ ಅವನೆ ಅನ್ನೋತ್ರ ಮಾತಾಡಿದ್ದಾರೆ. ನಾನು ನಮ್ಮೂರವ್ರಿಗೆ ಹೇಳಿದಿಷ್ಟೇ, ಯಾವುದೇ ಪಕ್ಷದ ಕ್ಯಾಂಡಿಡೇಟ್ ಬಂದ್ರು ದಯವಿಟ್ಟು ಗೌರವಿಸಿ ಕಳಿಸಿ, ದಯವಿಟ್ಟು ಪ್ರೀತಿಸಿ ಕಳಿಸಿ. ನೀವು ನನಗೂ ಓಟ್ ಹಾಕಿದ್ರು ಪರವಾಗಿಲ್ಲ, ನೀವು ಅವ್ರಿಗೆ ಹಾಕಿದ್ರು ಪರವಾಗಿಲ್ಲ, ನಮ್ಮೂರ ಹೆಸರು ಎಲ್ಲೂ ಕೂಡ ಹಾಳಾಗಬಾರ್ದು. ಊಚನಳ್ಳಿಗೆ ಹೋದಂಗೆ ಒಬ್ಬ ಕ್ಯಾಂಡಿಡೇಟ್ ಇದ್ದ ಅವರೂರಲ್ಲಿ ಈ ತರ ಆಗ್ಬಾರ್ದು ಅಂತ ಎಲ್ಲೂ ಬರಬಾರ್ದು. ಕಾರಣ ನಮ್ಮೂರ್ಗ ಒಂದು ಹೆಸರು ಐತೆ, ಆ ಹೆಸರು ದೊಡ್ಡ ಮಟ್ಟದಲ್ಲಿ ಇದೆ ಒಂದು ಕರ್ನಾಟಕದಲ್ಲಿ ಊಚನಳ್ಳಿ ಅಂತಂದ್ರೆ ಆ ಹೆಸರು ಕೊನೆ ತನಕ ಹಂಗೆ ಇರ್ಬೇಕು ಅದೊಂದೇ ನಾನು ಬಯಸಂತ. ಇವಾಗ ಗೊತ್ತಾಯ್ತದ ಬಿಡು, ಎಲ್ಲ ಕಡೆ ಹೋದ್ರು ದಯವಿಟ್ಟು ಮಾತಾಡಿ. ನಮ್ಮ ಡಾಕ್ಟರ್ ಒಂದ್ ಎರಡು ನಿಮಿಷ ಮಾತಾಡ್ತೀನಿ. ಎಲ್ಲಾ ಊಚನಳ್ಳಿ ಗ್ರಾಮಸ್ಥರಿಗೂ ನಮಸ್ಕಾರ. ರಾಜಕೀಯಕ್ಕೂ ಡಾಕ್ಟರ್ಸ್ಗೂ ತುಂಬಾ ದೂರ ದೂರ, ಯಾಕೆಂತಂದ್ರೆ ನಮ್ದೇ ಆದ ನಮ್ಗೆ ಟೈಮ್ ಇರಲ್ಲ, ಯಾಕಂದ್ರೆ ಪೇಷಂಟ್ಸ್ ನೋಡೋಕೆ ಕಷ್ಟ ಇರ್ತದೆ. ಫಸ್ಟ್ ಆಫ್ ಆಲ್ ನಾವು ಈ ಕೆ ಆರ್ ಪೇಟೆ ಹತ್ರ ಬರಬೇಕು ಅಂದಕ್ಕೆ ಒಂದು ದೊಡ್ಡ ಮನ್ಸು ಮಾಡಿ ಬಂದಿದ್ದು, ಯಾಕೆ ಅಂತ ಅಂದ್ರೆ ಒಂದು ಬದಲಾವಣೆ ಶುರುವಾಗಿದೆ ಅಂತ. ಏನಾಯ್ತು ಕಾರಣ ಇಷ್ಟೇ. ಅವತ್ತು ಅಘಾಲಯದಲ್ಲಿ ಒಂದು ಘಟನೆ ನಡೀತು, ಅದು ಇಡೀ ಕರ್ನಾಟಕ ನೋಡ್ತಾ ಇತ್ತು. ದಯವಿಟ್ಟು ಗ್ರಾಮಸ್ಥರು ಯಾರು ಅನ್ಯತೆ ಭಾವಿಸಬಾರದು, ಯಾಕೆಂದ್ರೆ ಅವತ್ತು ಗಲಾಟೆ ನಡೆದಾಗ ಇಡೀ ಕರ್ನಾಟಕದಲ್ಲಿ ಇರೋರಿಗೆ ಒಂದು ತಕ್ಷಣ ಆ ಥರ ಅವಮಾನ ಆದಾಗ ನನಗೂ ಗೊತ್ತಿಲ್ಲದೆ ನನ್ನ ಕಣ್ಣಲ್ಲಿ ಒಂದು ಡ್ರಾಪ್ ಕಣ್ಣಲ್ಲಿ ನೀರು ಬಂತು. ಬಟ್ ಯಾಕೆ ಊರವ್ರಿಗೆ ಯಾಕೆ ಇದು ಅರ್ಥ ಆಗಲಿಲ್ಲ ಅಂತ ನನಗಂತೂ ಅನಿಸಿಲ್ಲ ಇದುವರೆಗೂ. ಬಟ್ ನಿಮ್ಮೂರು ಹುಡುಗ ಇವತ್ತು ಊಚನಳ್ಳಿ ಗ್ರಾಮ, ನನಗೂ ಈ ಊಚನಳ್ಳಿ ಅಂದ್ರೆ ಯಾವುದು ಅಂತಾನೆ ಗೊತ್ತಿರಲಿಲ್ಲ. ನನಗೆ ಅಂತ ಅಲ್ಲ, ಸುಮಾರು ಇವತ್ತು ನಾನು ಡಾಕ್ಟರ್ ಆಗಿರ್ಬೋದು, ಕೆಲವರು ಇಲ್ಲಿ ಇರೋರು ಐ ಎ ಎಸ್ ಓದ್ತಾ ಇದ್ದಾರೆ, ಕೆ ಎ ಎಸ್ ಓದ್ತಾ ಇದ್ದಾರೆ, ಪ್ರೊಫೆಸರ್ಸ್ ಇದ್ದಾರೆ, ಮಿಲ್ಟ್ರಿ ಎಕ್ಸ್ ಮಿಲ್ಟ್ರಿ ಮ್ಯಾನ್ಸ್ ಇದ್ದಾರೆ, ಕೆಲವು ತುಂಬಾ ಒಳ್ಳೊಳ್ಳೆ ಲಾಯರ್ಸ್ ಅಡ್ವೊಕೇಟ್ಸ್ ಇದ್ದಾರೆ, ತುಂಬಾ ವಿದ್ಯಾವಂತರೆಲ್ಲ ಚಂದನಿಂದ ಇಡೀ ಕಂಪ್ಲೀಟ್ ಈ ವಿದ್ಯಾವಂತರೆಲ್ಲ ನಿಂತಿದ್ದಾರೆ ಅಂತ ಅಂದ್ರೆ ಒಂದು ಉದ್ದೇಶ ಯಾವುದೋ ಒಂದು ಸರಿಯಾಗಿದೆ ಅಂತ ಅರ್ಥ. ದಯವಿಟ್ಟು ಗ್ರಾಮಸ್ಥರು ಯಾರು ಅನ್ಯತೆ ಭಾವಿಸಬಾರ್ದು. ಇದು ನಿಮ್ಮೂರಿನ ಆಸ್ತಿ ಆಗಿತ್ತು ಇಷ್ಟು ದಿನ, ಇವತ್ತು ಕರ್ನಾಟಕದ ಆಸ್ತಿಯಾಗಿ ಬೆಳೆದ್ಬಿಟ್ಟಿದೆ. ಯಾವ ತರ ಕರ್ನಾಟಕದ ಆಸ್ತಿ ಅಂತ ಅಂದ್ರೆ ಇವತ್ತು ಇನ್ಕ್ಲೂಡಿಂಗ್ ಆಸ್ ಎ ಡಾಕ್ಟರ್ ಆಗಿದ್ದೀನಿ ನಾನು, ಬಟ್ ಮನೆ ಮನೆಗೆ ಹೋಗಿ ನಾನು ಪಾಂಪ್ಲೇಂಟ್ ಕೊಡ್ತಾ ಇದ್ದೀನಿ. ಯಾಕೆ ಗೊತ್ತಾ, ಇಷ್ಟೇ ಉದ್ದೇಶ ಏನಂತಂದ್ರೆ, ಒಂದು ಇದುವರೆಗೂ ಕರ್ನಾಟಕದಲ್ಲಿ ನೈತಿಕ ರಾಜಕಾರಣ ಅನ್ನೋದು ಒಂದು ಮುನ್ನುಡಿ ಬರೆದಿದ್ದ ವ್ಯಕ್ತಿ, ಏಕೈಕ ವ್ಯಕ್ತಿ ಅಂದ್ರೆ ಚಂದು. ಜಸ್ಟ್ ಏಜು ಕೇವಲ ಬರೀ 28. ನಿಜವಾಗ್ಲೂ ಈ ತರ ಮಗನ್ ಪಡೆದಿರೋ ಅವ್ರ ತಂದೆ ತಾಯಿಗೆ, ಅಮ್ಮ ಅಂಕಲ್, ನಿಮ್ ನಿಜವಾಗ್ಲೂ ನಾವು ಕೈ ಎತ್ತಿ ಮುಗಿತೀವಿ. ಇಂಥ ಮಗನ್ನ ಪಡೆಯೋಕೆ ನೀವು ತುಂಬಾ ಎಷ್ಟು ಪುಣ್ಯ ಮಾಡಿದ್ದೀರಾ ಅಂತ ಅಂದ್ರೆ ನಿಜವಾಗ್ಲೂ ನನಗೆ ಫೀಲ್ ಆಗ್ತಾ ಇತ್ತು. ಈಗ ನಾವೇನಾದ್ರೂ ನಮ್ ಕಡೆ ಏನಾದ್ರು ಹೇಳ್ಬೇಕು ಅಂದ್ರೆ ನಮ್ಮ ಅಪ್ಪನ ಹೆಸರು ಹೇಳ್ಬಿಟ್ಟು ನನ್ನ ಹೆಸರು ಹೇಳ್ತಾರೆ, ಡಾಕ್ಟರ್ ಆಗಿದ್ರು ಕೂಡ ಇಂಥನ್ ಮಗ ಕಡಪ್ಪ ಇಂಥರವ ಅವರಪ್ಪ ಅಂತ. ಬಟ್ ಆಸ್ ಎ ಫಸ್ಟ್ ಟೈಮ್ ಒಂದು ಊರಿಗಾಗ್ಲಿ ಒಂದು ತಂದೆ ತಾಯಿಗಾಗ್ಲಿ ಒಂದು ಹೆಸರು ತಂದ್ಕೊಡೋದು ಯಾವಾಗ ಅಂತ ಅಂದ್ರೆ ಇವತ್ತು ಊಚನಳ್ಳಿ ಅಂತ ಕಂಡಿಡಿಯೋದು ಹೆಂಗೆ ಅಂತ ಅಂದ್ರೆ ಚಂದನ್ ಅವರು ಹುಟ್ಟೋರು ಅಂತ. ಸೊ ಅರ್ಥ ಮಾಡ್ಕೊಳ್ಳಿ, ಇಡೀ ನಿಮ್ಮ ಊರಿನ ಹೆಸರನ್ನ ಯಾವ ಮಟ್ಟಕ್ಕೆ ತಗೊಂಡೋಗಿಟ್ಟಿದ್ದಾರೆ. ಗ್ರಾಮಸ್ಥರು ಯಾರು ಬೇಜಾರು ಮಾಡ್ಕೊಳ್ಳೋದು ಬೇಡ. ನಾನು ಕೇಳಿದೆ ಚಂದನ್ ಅವನ ವೈಯಕ್ತಿಕವಾಗಿ ಕೇಳಿದೆ, ಯಾಕೆ ಊರವ್ರು ಯಾರು ಬಂದಿಲ್ವಲ್ಲ ಚಂದನ್? ಒಂದೇ ಮಾತು ಹೇಳಿದ್ದು, ಸರ್ ನಮ್ಮ ಊರವ್ರು ತುಂಬಾ ಮುಗ್ದ್ರು ಸರ್, ಅವ್ರಿಗೆ ಇಲ್ಲಿ ಏನ್ ನಡೀತಾ ಇದೆ ಅಂತಾನೆ ಗೊತ್ತಿಲ್ಲ ಸರ್ ಅಂತ ಒಂದೇ ಒಂದು ನಗಾಡ್ಕೊಂಡು ಹೇಳಿದ್ರು ಆ ಮಾತನ್ನ ಖುಷಿ ಖುಷಿಯಾಗಿ. ನೋಡಿ ಎಷ್ಟು ಸ್ವಾರ್ಥವಿಲ್ಲದ ಮನಸ್ಸು, ಆಗ್ಲೂ ಕೂಡ ಊರ್ನ ಎಲ್ಲೂ ಬಿಟ್ಕೊಟ್ಟಿಲ್ಲ ಅವರು. ನೀವ್ಯಾರು ಬಂದಿಲ್ಲ, ಯಾಕೆ ಬಂದಿಲ್ಲ ಅಂತ ಅದು ಒಂದೇ ಮಾತು ಹೇಳಿದವರು, ನಮ್ಮೂರಲ್ಲಿ ಇರೋ ಜನಗಳು ಸರ್ ಮುಗ್ದ್ರು ಸರ್, ಅವರು ಪಾಪ ಇಲ್ಲಿ ಏನ್ ನಡೀತಾ ಇದೆ ಅಂತ ಗೊತ್ತಿಲ್ಲ, ಹಂಗಾಗಿ ಅವರು ಬಂದಿಲ್ಲ ಅಂತ. ದಯವಿಟ್ಟು ಈ ನನ್ನ ಒಂದು ಮಾತ್ ಮೂಲಕ ಕೇಳ್ಕೊಳ್ಳೋದೇನು ಅಂದ್ರೆ, ಇಷ್ಟು ದಿನ ಏನಾಗಿದೆ ಗೊತ್ತಿಲ್ಲ, ಬಟ್ ಇನ್ಮೇಲಾದ್ರೂ ಈಗಾಗ್ಲೇ ಪ್ರತಿ ಒಂದು ಮನೇಲಿ ಒಂದು ಇವತ್ತೊಂದು ಒಂದು ಊರಿಗೆ ಹೋಗಿದ್ದು, ಆಕ್ಚುಲಿ ಮೂಲೆ ಅದು ಊರ ಹೆಸರು ಗೊತ್ತಾಗ್ತಿಲ್ಲ ನನ್ಗೆ, 4 ವರ್ಷ ಕುರುಬ್ರು ಬಸ್ತಿ ಅಂತ ಏನಿದೆ, 4 ವರ್ಷದ ಮಗು ಊಟ ಮಾಡಿಲ್ಲ. ಕಾರಣ ಏನು ಅಂತ ಅಂದ್ರೆ ಚಂದನ್ ಮಾಮನ ಹತ್ರ ನಾನು ಮಾತಾಡ್ಬೇಕು ಅಂತ, ಇನ್ಕ್ಲೂಡಿಂಗ್ ಇವರು ಬ್ಯುಸಿ ಇದ್ರು ಫಂಕ್ಷನ್ ಅಲ್ಲಿ. ಇಮಿಡಿಯೇಟ್ ಆಗಿ ನಾನು ಕಾಲ್ ಮಾಡಿ ಮಾತಾಡಿದಾಗ, ಮಾಮ ಚಂದನ್ ಮಾಮ ನೀವು ಗ್ಯಾರಂಟಿ ನಮ್ಮ ಮನೆಗೆ ಬರ್ತೀರಾ ತಾನೇ, ನನ್ನೊಂದ್ಸರಿ ನಿಮ್ಮನ್ನ ನೋಡ್ಬೇಕು. ಆ 4 ವರ್ಷ ಮಗುಗೆ ಅದೆಷ್ಟು ಇಷ್ಟ ಆಗಿದ್ದಾರೆ ಚಂದನ್ ಅಂತ ಅಂದ್ರೆ, ಆ ಮುಗ್ಧ ಮನಸ್ಸು ಆ ಸ್ಪಷ್ಟವಾಗಿತ್ತು ಅಂದ್ರೆ ಆ ಪ್ರೀತಿ ಖಂಡಿತ ಎಲ್ಲರಿಗೂ ಕಾಣಿಸುತ್ತೆ. ದಯವಿಟ್ಟು ಗ್ರಾಮಸ್ಥರಿಗೆ ವಿನಂತಿ, ಇವತ್ತು ಇಡೀ ಕರ್ನಾಟಕದ ಆಸ್ತಿ ಆಗಿರೋ ನಮ್ಮ ಚಂದನ್ನ ನೀವೆಲ್ಲರೂ ಉಳಿಸ್ಕೋತೀರಾ ಮತ್ತೆ ಬೆಳೆಸ್ತೀರಾ ಅಂತ ನಾನು ನಂಬ್ತೀನಿ. ಫಸ್ಟ್ ಆಫ್ ಆಲ್ ನಿಮ್ಮೂರಲ್ಲಿ ಇಂಥ ಒಂದು ವ್ಯಕ್ತಿ ಹುಟ್ಟಿದ್ದಾರೆ ಅನ್ನೋದಕ್ಕೆ ತುಂಬಾ ಪ್ರೌಡ್ ಮೂಮೆಂಟ್ ಇದು. ಇಡೀ ಕರ್ನಾಟಕ ಮಾತಾಡ್ತಾ ಇದೆ ಇವತ್ತು, ಬರೀ ನಾನು ಮಾತಾಡ್ತಾ ಇಲ್ಲ.
ನಂತರ ಸುಮಾರು ಜನ ಡಾಕ್ಟರ್ಸ್ ಕಾಲ್ ಮಾಡಿದ್ದಾರೆ. ನನಗೆ ಏನಿಲ್ಲ ಅಂದ್ರೆ ಒಂದು 25-30 ಜನ ಡಾಕ್ಟರ್ಸ್ ಕಾಲ್ ಮಾಡಿದ್ರು. ಫಸ್ಟ್ ಕಾಲ್ ಮಾಡಿದ್ರು, ಯಾಕೆ ಕಾಲ್ ಮಾಡಿದ್ರು ಅಂದ್ರೆ ನೀವು ನಿಮ್ಗೇನು ಕಾಮನ್ ಸೆನ್ಸ್ ಇಲ್ವಾ, ಒಬ್ಬ ಡಾಕ್ಟರ್ ಆಗಿ ಹೋಗಿ ಪ್ರಚಾರಕ್ಕೆ ಹೋಗಿದ್ರಲ್ಲ ಅಂತ. ಅದೇ 25-30 ಜನ ಈಗ ರೀಸೆಂಟ್ ಆಗಿ 2 ಡೇಸ್ ಬ್ಯಾಕ್ ಕಾಲ್ ಮಾಡಿದ್ರು, ಸರ್ ನಿಮ್ಮಂತ ಅವಕಾಶ ನಮಗೆ ಸಿಗ್ಲಿಲ್ವಲ್ಲ ಸರ್ ಅಂತ. ಸೊ ಸಿಂಪಲ್, ಫಸ್ಟ್ ಬಂದಾಗ ಒಂದು 1.5 months ಅನ್ಸುತ್ತೆ, ನಾನು ಬಂದು ಮೀಟ್ ಮಾಡಿದಾಗ ಒಂದು ಸ್ಪೀಕರ್ ಕೊಡ್ಸಕ್ ಬಂದಿದ್ದೆ. ಆಗ ಬಂದಾಗ ನನ್ನೆಲ್ಲರೂ ಆಲ್ಮೋಸ್ಟ್ ಆಲ್ ನಾನು ಫಸ್ಟ್ ಚಂದನ್ನ ಹುಚ್ಚ ಅನ್ಕೊಂಡಿದ್ದೆ ರಾಜಕೀಯಕ್ಕೆ ಬಂದಾಗ. ಆಮೇಲೆ ಚಂದನ್ ಜೊತೆ ನಾನು ಬಂದು ನಿಂತ್ಕೊಂಡು ನಾನು ಹುಚ್ಚ ಅನ್ಸ್ಕೊಂಡೆ ಅವ್ರ ಹತ್ರ. ಕೊನೆಗೆ ಇವತ್ತು ಹೇಳ್ತಾ ಇದಾರೆ, ಸರ್ ನೀವು ಸ್ಟಾರ್ ಪ್ರಚಾರಕ್ಕೆ ಈ ಕಾರಲ್ಲಿ ಬರ್ಬೇಕಾದ್ರು ಕಾಲ್ ಮಾಡಿದ್ರು, ಸರ್ ನೀವು ಚಂದನ್ಗೆ ಸ್ಟಾರ್ ಪ್ರಚಾರಕರಾಗ್ಬಿಟ್ಟಿದ್ದೀರಿ ಸರ್, ನಿಜವಾಗ್ಲೂ ತುಂಬಾ ಇನ್ಸ್ಪಿರೇಷನ್ ಸರ್ ನೀವು ಅಂತ ಅಂದ್ರು. ಬಟ್ ಆ ಇನ್ಸ್ಪಿರೇಷನ್ ಬರಕ್ ನನಗೆ ಆ ಇನ್ಸ್ಪಿರೇಷನ್ ಬರಕ್ ಕಾರಣ ಏನಾಗ್ತದ್ರೆ ಚಂದನ್. ಸೊ ದಯವಿಟ್ಟು ಕೈ ಮುಗಿದು ಕೇಳ್ಕೊತೀನಿ ಗ್ರಾಮಸ್ಥರಲ್ಲಿ, ಇನ್ಮೇಲಾದ್ರೂ ಆ ಒಗ್ಗಟ್ಟು. ಚಂದನ್ ಅವರು ಪ್ರತಿ ಹಳ್ಳಿಗೋದಾಗ್ಲೂ ಒಂದೇ ಮಾತು ಹೇಳ್ತಾರೆ ಯೂನಿಟಿ ಬಗ್ಗೆ, ಲೈಕ್ ಒಗ್ಗಟ್ಟು, ಒಗ್ಗಟ್ಟಾಗಿರಿ, ಒಗ್ಗಟ್ಟಾಗಿರಿ, ಒಗ್ಗಟ್ಟಾಗಿರಿ ಅಂತ. ಸೊ ನಿಮ್ಮೂರಲ್ಲಿ ಅದು ನನಗೆ ಬೇಕಾಗಿದೆ. ಈ ಮೂಲಕ ಕೈ ಮುಗಿದು ಕೇಳ್ಕೊತೀನಿ, ಚಂದನ್ನ ದಯವಿಟ್ಟು ನೀವೆಲ್ಲ ಸಪೋರ್ಟ್ ಮಾಡ್ತೀರಾ ಅಂತ ನಂಬ್ಕೊಂಡು ಈ ನನ್ನ ಮಾತನ್ನ ಮುಗಿಸ್ತೀನಿ. ಬಂದು ಅವ್ರವ್ರೇ ಮಾತಾಡೋರು ಅನ್ಕೋಬೇಡಿ, ದಯವಿಟ್ಟು ನಮ್ಮೂರವ್ರು ಮಾತಾಡಿ. ಮೈ ಕೊಡ್ರಪ್ಪ, ಅಲ್ಲಿ ಮಾತಾಡ್ಬೇಕು ನೀವುಗಳು. ಒಂದ್ ನಿಮಿಷ, ಇಡೀ ಕರ್ನಾಟಕ ಕೇಳ್ತಿರೋದು ಅಂದ್ರೆ ನಿಮ್ಮೂರ್ಗೆ ಯಾವಾಗ ಹೋಗ್ತೀರಿ, ನಿಮ್ಮೂರ್ ವಿಡಿಯೋ ಯಾವಾಗ ಬಿಡ್ತೀರಿ ಅಂತ ಮಾತಾಡಿ. ನಿಮ್ಮನ್ ತುಂಬಾ ಜನ ಕೈ ತೋರ್ಕಂತೇವೆ ಕೇಳೋದಕ್ಕೆ. ಹಲೋ, ಎಲ್ಲಾರ ತತ್ತ ಅದೇಗೋ ಒಬ್ಬನಿಗೆ ಹೇಳೋನು, ನಿನ್ ಹೆಸರೇನು? ಚಂದನ್. ಒಂದ್ ಯಾರು ಗೊತ್ತ ನಿಂಗೆ? ಗೊತ್ತಿಗೆ ತಿಳಿಯಾಗಿ ಎಲ್ಲಾರ ತಲೆಗ ಅದೇ ಓಡೋದು, ಯಾಕೆ ಬಂದಿಲ್ಲ ಯಾಕೆ ಬಂದಿಲ್ಲ ಅಂತ. ಇದಕ್ ನೀನೇ ಉತ್ತರ ಹೇಳ್ಬೇಕು. ಮನೇಲಿ ಅಡ್ಗೆ ಮಾಡಿರ್ತೀವಿ, ಹಬ್ಬ ನೆಂಟ್ರೆಲ್ಲ ಊಟ ಮಾಡಿದ್ಮೇಲೆ ಊಟ ಮಾಡೋದು ಕೇಳೋ, ನೆಂಟ್ರು ಫಸ್ಟ್ ಅಂತ. ನನಗೂ ಊರೆಲ್ಲ ನೆಂಟ್ರು, ಇದು ನನ್ ಮನೆ, ಇದು ನನ್ನೂರು, ಅದಕ್ಕೆ ಲೇಟ್ ಆಗಿ ಬಂದಿದ್ದೆ. ನಾನು ನಿಂಗೆ ಇನ್ನೊಂದು ಹೇಳ್ತೇನೆ, ಲೇಟ್ ಆಗಿ ಬಂದ್ರೆ ಅಥವಾ ಲೇಟೆಸ್ಟ್ ಆಗಿ ಬಂದಿ ನೀನು ಬಿಡಿ ಬೇರೆಯವರಿಗೆ. ಹಲೋ, ಹಲೋ ಅಣ್ಣ, ಗೆಲ್ತಿರೋ ಬಿಡ್ತಿರೋ ನನಗೆ ಗೊತ್ತಿರ ಅಣ್ಣ, ಸೆಕೆಂಡ್ರಿ. ಬಟ್ ನಲ್ಲ ಮೂರ್ ಹೆಸರು ಯಾರೇ ಬಂದ್ರು ಅಣ್ಣ, ಊಚಳ್ಳಿ ಊಚಳ್ಳಿ ಅಂತ ಬೆಳೆಸಿದ್ರಣ ಅದಕ್ಕೆ ಪ್ರೌಡ್ ಫೀಲ್ ಆಗುತ್ತೆ ಅಣ್ಣ. ಗೆಲ್ತಿರೋದು ಅದಂತ ಗೊತ್ತಿರ ಅಣ್ಣ ನನಗೆ, ಎಲ್ಲೇ ಒಲ್ಲೆಣ್ಣ ಊಚಳ್ಳಿ ಊಚಳ್ಳಿ ಅಂದ್ರೆ ಚಂದಂಗೌಡರು ಗೊತ್ತಾಗ್ತಾರೆ ಅಣ್ಣ. ಅದಂತ ಮಾತ್ರ ಹೇಳಕ್ ಬಾರಿ ಇಷ್ಟ ಪಡೋ, ಗೆಲ್ಲೋದು ಕೂಡ ಸೆಕೆಂಡ್ ಅಣ್ಣ. ಅದು ಕೇರ್ಪೇಟೆಯಲ್ಲಿ ಊಚಳ್ಳಿ ಅಂದ್ರೆ ಚಂದನ್ಗೌಡರು ಗೊತ್ತಾಂತಾರೆ, ಬೆಂಗಳೂರು ಮೈಸೂರು ಕಡೆ ಇರೋ ಕೇರ್ಪೇಟೆ ಅಂತಾನೆ ಚಂದನ್ಗೌಡರು ಗೊತ್ತಾಂತಾರೆ. ಊಚನಳ್ಳಿಗೂ ಒಂದ್ ಹೆಸರು ಬಂದಿದ್ರೆ ಚಂದ, ಕೇರ್ಪೇಟೆಗೂ ಒಂದ್ ಹೆಸರು ಬಂದಿದೆ, ನನ್ನಿಂದಲ್ಲ ವಿಚಾರಗಳಿಂದ ಒಳ್ಳೆ ಉದ್ದೇಶದಿಂದ ಮಾತ್ರ. ಅವ್ ನನ್ ಫ್ರೆಂಡು. ಏನ್ ಮಾತಾಡ್ಬೇಕು ಅಂತ ಗೊತ್ತಾಗ್ತಿಲ್ಲ, ಯಾಕಂದ್ರೆ ಫ್ರೆಂಡ್ ಆಗಿರೋದ್ರಿಂದ ನಾನು ಏನ್ ಮಾತಾಡಿದ್ರು ನಿಮ್ಗೆ ಯಾವ್ದಾರ ಅರ್ಥ ಮಾಡ್ಕೊತೀರೋ ಅದು ಗೊತ್ತಿಲ್ಲ. ಯಾಕಂದ್ರೆ ಊಚರಳ್ಳಿ ಈಗಲ್ಲ, ನಾನು ನಾವಿಬ್ರು ಜೊತೆ ಓದ್ವಾಗಿಂದನು ಇದೇ ಊರಲ್ಲಿ ಓಡಾಡಿದೀವಿ, ಮುಂಚೆ ಇವ್ರ ಮನೆಗೂ ಬಂದಿದ್ದೀನಿ, ಎಲ್ಲ ನೋಡಿದ್ದೀನಿ. ಇವಾಗ ಊಚನಹಳ್ಳಿ ಅಂದ್ರೆ ಇಡೀ ರಾಜ್ಯಕ್ಕೆ ಗೊತ್ತಿದೆ, ಮತ್ತೆ ಬೇರೆ ಬೇರೆ ರಾಜ್ಯದಲ್ಲಿರೋ ಕನ್ನಡಿಗರು ಗೊತ್ತಿದೆ. ಎಷ್ಟೋ ಸಲ ನಾವು ಕೇಳಿದೀವಿ ಬೇರೆ ದೇಶದಲ್ಲಿರೋ ಕನ್ನಡಿಗರಿಗೂ ಊಚನಹಳ್ಳಿ ಅನ್ನೋದು ಗೊತ್ತಾಗಿದೆ. ಅದಕ್ಕೆ ಕಾರಣ ನಿಮ್ಮೂರಿನ ಮಗ ಚಂದನ್ಗೌಡ. ಒಳ್ಳೆ ಕೆಲಸ ಮಾಡ್ಬೇಕು ಅಂತ ಹೊರಟಿದ್ದಾರೆ, ಅದಕ್ಕೆ ನಮ್ಮೆಲ್ಲರ ಆಶೀರ್ವಾದ ಯಾವಾಗ್ಲೂ ಇರುತ್ತೆ, ಅದಕ್ಕೆ ಸಪೋರ್ಟ್ ಯಾವಾಗ್ಲೂ ನಿಂತಿರ್ತೀವಿ. ಇದಕ್ಕೆ ಉತ್ತರ ಏನು ಅಂದ್ರೆ 13ನೇ ತಾರೀಕು ಉತ್ತರನ ನೀವು ಮತದಾನ ಮಾಡಿದ್ರ ಮೂಲಕ ಕೊಡಬೇಕು. ಅಂದ್ರೆ ನೀವು ಒಬ್ಬ ರಾಜಕೀಯವಾಗಿ ಒಬ್ಬ ಅಭ್ಯರ್ಥಿ ನಿಂತಿದ್ದೇನೆ ಅಂತ ಮತ ನೀಡಬೇಡಿ. ಅವರೇನೋ ಒಳ್ಳೆ ಕೆಲಸ ಮಾಡಕ್ ಹೊರಟಿದ್ದಾರೆ, ಬದಲಾವಣೆ ತರಬೇಕು ಅಂತ ಹೊರಟಿದ್ದಾರೆ. ಅದಕ್ಕೆ ಇವರಿಂದ ಎಷ್ಟೋ ಜನ ಯೂಸ್ ಸ್ಫೂರ್ತಿ ಕಾರಣ ಆಗಿದ್ದಾರೆ. ಎಷ್ಟೋ ಕಡೆ, ಎಷ್ಟೋ ಡಿಸ್ಟಿಕ್ ಅಲ್ಲಿ, ಮತ್ತೆ ಬೇರೆ ಬೇರೆ ಕಡೆ ನಾವು ಯೂಟ್ಯೂಬ್ ಅಲ್ಲಿ ಹಾಕಾದ್ಮೇಲೆ ಎಷ್ಟೋ ಡಿಸ್ಟಿಕ್ ಅಲ್ಲಿ ಇಂಡಿಪೆಂಡೆಂಟ್ ಆಗಿ ನಿಂತಿದ್ದಾರೆ. ಅವ್ರು ಎಷ್ಟು ಓಟ್ ತಗೊಂತಾರೆ ಬಿಡ್ತಾರೆ ಅದೆಲ್ಲ ಬೇಕಾಗಿಲ್ಲ, ಅದೆಲ್ಲ ಸೆಕೆಂಡ್ರಿ. ಪ್ರಯತ್ನ ಮಾಡಿದಾರಲ್ವಾ, ಅದೇ ಫಸ್ಟ್ ಮೊದಲನೇ ಗೆಲುವು. ಪ್ರಯತ್ನ ಮಾಡಿರೋದೆ ಮೊದಲನೇ ಗೆಲುವು. ಇದು ಇನ್ನು ಮುಂದೆ ಇನ್ನೂ ದೊಡ್ಡದಾಗಿ ಬೆಳಿಬೇಕು ಎಲ್ಲ ಕಡೆನು. ಒಂದೊಂದು ಡಿಸ್ಟಿಕ್ ಅಲ್ಲಿ, ಒಂದೊಂದು ತಾಲೂಕಲ್ಲಿ, ಒಂದೊಂದು ಜಿಲ್ಲೆಯಲ್ಲಿ, ಒಂದೊಂದು ಹಳ್ಳಿಯಲ್ಲೂ ಈ ತರ ಯೂಸ್ ಬಂದಾಗ ಆಟೋಮೆಟಿಕಲ್ ಸಿಸ್ಟಮ್ನ ನಾವೆಲ್ಲರೂ ಚೇಂಜ್ ಮಾಡ್ಬೋದು. ಇದಕ್ಕೆ ದಯವಿಟ್ಟು ಎಲ್ಲರ ಸಹಕಾರ ನೀಡಿ. ಮೊದಲನೇದಾಗಿ ಸ್ವತಃ ಒಂದು ಗಾದೆ ಇದೆ, ಫಸ್ಟ್ ಮನೆಗೆದ್ದು
ಊರ್ಗೆ ಮಾರ್ಗೆಲ್ಲೋ ಊರ್ಗೆಲ್ಲೋ ಅಂತ. ಸೊ ಹಂಗಾಗಿ ನಿಮ್ಮ ಊರಿಂದ ನೀವೆಷ್ಟು ಆಶೀರ್ವಾದ ಮಾಡಿ ಆಚೆ ಕಳಿಸ್ತಿರೋ ಅದು ಕೊನೆವರೆಗೂ ಕಾಯುತ್ತೆ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ಥ್ಯಾಂಕ್ ಯು. ಒಂದ್ ಮಾತು, ನಮ್ಮೂರಲ್ಲಿ ಇರೋರೆಲ್ಲ ಶೇಕಡ ರೈತರ, ಇಲ್ಲಿ ರೈತರ ಮಕ್ಕಳು ರೈತರೇ ಆಗಿರ್ಬೇಕು, ರಾಜಕಾರಣಿಗಳ ಮಕ್ಕಳು ರಾಜಕಾರಣಿಗಳೇ ಆಗಿರ್ಬೇಕು ಅನ್ನೋಂಥದ್ದೊಂದು ಟ್ರೆಂಡ್ ಆಗ್ಬಿಟ್ಟೈತೆ. ಒಂದೇ ಒಂದ್ಸಲ ಅದನ್ನ ಸುಳ್ಳು ಮಾಡ್ಬೇಕು ಅನ್ಕೊಂಡು ಬಂದಿದ್ದೀನಿ. ಕೆಲವ್ರು ಹೇಳ್ತಾರೆ ನಿಮ್ಮೂರ್ ಗ್ರಾಮ ಪಂಚಾಯತ್ ನಿಂತ್ಕೊಂಡು ಗೆದ್ಬಿಟ್ಟು ತೋರಿಸ್ಬಿಡಪ್ಪ ಅಂತ. ಮೇ 13ನೇ ತಾರೀಕು ಜನನೇ ತೋರಿಸ್ತಾರೆ ಅದೇನ್ ಬರುತ್ತೆ ಅಂತ. ಯಾವುದೇ ಊರಿಗೋದ್ರು 70 ವರ್ಷದ ವಯಸ್ಸಾದ ಅಜ್ಜಿನೂ ಕೂಡ ಹೇಳೋದಿಷ್ಟೇ, ನನ್ನ ಮೊಮ್ಮಕ್ಕಳು ನಿನಗೆ ಓಟ್ ಹಾಕ್ಬೇಕು ಅಂತ ಬೆಂಗಳೂರಿನ ಫೋನ್ ಮಾಡಿ ಹೇಳೋ ಕಣಪ್ಪ ಅಂತ. ಅಂಥವ್ರ ಮನಸ್ಸನ್ನೇ ಗೆದ್ದಿದ್ದೀವಿ ಅಂತಂದ್ಮೇಲೆ ನನ್ನ ವಯಸ್ಸವ್ರ ಮನ್ಸು ಗೆಲ್ಲೋದೇನ್ ದೊಡ್ಡದಲ್ಲ ಕೇರ್ಪೆಟ್ಟಿಲಿ. ಮೇ 13ನೇ ತಾರೀಕು ತಪ್ಪದೇ ಹೋಗಿ ಮತದಾನ ಮಾಡಿ ಯೋಗ್ಯರನ್ನ ಆಯ್ಕೆ ಮಾಡಿ, ಅದು ನಾವೇ ಆಗಬೇಕು ಅಂತೀನಿಲ್ಲ. ನಿಮ್ಗೆ ಯಾರು ಇಷ್ಟ ಬರುತ್ತೆ ಅಂಥವ್ರಿಗೋಗಿ ಓಟ್ ಹಾಕಿ. ಇನ್ನೇನು ಇಲ್ಲ, ನಮ್ಮೂರ ಸಮಸ್ಯೆಗಳು ನನ್ನ ಜವಾಬ್ದಾರಿ. ಯಾವ ಊರಿಗೋದ್ರು ನಮ್ಮೂರವ್ರು ಮಾಡಿರೋ ಒಂದೇ ಒಂದು ಸಾಧನೆ ಅಂತಾರೆ. ಎಲ್ಲ ಕಡೆಗೂ ಹೆಣ್ಣು ಕೊಟ್ಟಿದ್ದೀರಿ, ಎಲ್ಲ ಕಡೆಯಿಂದ ಹೆಣ್ಣು ತಂದಿದ್ದೀರಿ. ಯಾವ ಊರಿಗೋರು ಅಪ್ಪ ನಿಮ್ಮೂರ್ಗೊಂದು ಹೆಣ್ಣು ಕೊಟ್ಟಿದ್ದೀವಿ ಅಂತಾರೆ, ಅಪ್ಪ ನಿಮ್ಮೂರ್ಗೊಂದು ಹೆಣ್ಣು ಕೊಟ್ಟಿದ್ದೀವಿ ಅಂತಾರೆ. ಸಂಬಂಧಗಳು ಚೆನ್ನಾಗಿ ಬೆಳೆಸಿದಿರಿ ನಮ್ಮೂರವ್ರು. ಧನ್ಯವಾದ ನಿಮ್ಗೆ. ಹೋದ ಕಡೆ ಎಲ್ಲ ಕಾಫಿ ಟೀ ಕೊಡ್ತಾರೆ, ಕರೆದ್ಬಿಡು ನಿಮ್ಮ ಸಂಬಂಧಿಕರು. ಸರಿ, ಹೊರಡಕ್ ಮುಂಚೆ ಒಂದ್ ಮಾತು, ಕ್ರಮ ಸಂಖ್ಯೆ 8 ಕಬ್ಬುಂಜಲೆ ಮುಂದೆ ರೈತ ಕೈ ಕಟ್ಕೊಂಡು ನಿಂತಿರೋ ಗುರ್ತು. ಮಾತಾಡಿ ಮಾತಾಡಿ. ಚಂದನ್ ಗೌಡ್ರು ತಮ್ಮೂರ್ನ ಎಲ್ಲೆಲ್ಲೂ ಕರ್ನಾಟಕದಲ್ಲಿ ಹೆಸರು ಮಾಡಿದ್ರು, ಎಲ್ರು ಕೇಳ್ತಾರೆ ನಮ್ಮ ನಿಮ್ಮ ಹುಡುಗ ಎಲ್ಲರೂ ಹುಡುಗ ಚೆನ್ನಾಗಿ ಎಲ್ಲ ತವ ಹೆಸರು ಮಾಡಿ. ಹೂತನಹಳ್ಳಿ ಗ್ರಾಮಸ್ಥರಿಗೆ ಎಲ್ಲರಿಗೂ ಒಂದು, ಯಾಕೆಂದ್ರೆ ಈಗ ನಾನೊಬ್ಬ ಪ್ರೊಫೆಸರ್ ಆಗಿ ಮಾತಾಡೋದಕ್ಕಿಂತ ಒಂದು ಈಗ ಹೂತನಹಳ್ಳಿ ಗ್ರಾಮಕ್ಕೆ ಬಂದಿದ್ದೀನಿ. ಯಾರಿಂದ ಬಂದಿದ್ದೀನಿ ಅಂದ್ರೆ ಚಂದನಗೌಡರಿಂದ. ಯಾಕೆಂದ್ರೆ ಅಲ್ಲಿ ಇರ್ತಕ್ಕಂಥ ವಿಚಾರಗಳು, ಆ ವಿಚಾರಕ್ಕಾಗಿ ಬಂದಿದ್ದೀನಿ. ಚಂದನಗೌಡರನ್ನ ನೋಡಿ ಬಂದಿದ್ದ, ಆಮೇಲೆ ಅಲ್ಲಿ ಇರೋ ವಿಚಾರ ಇದೆಯಲ್ಲ ಅದು ತುಂಬಾ ಇಂಪಾರ್ಟೆಂಟು. ಆದ್ರೆ ಯಾಕೆ ಇವತ್ತು ಇವಾಗ ನಾನು ಮೈಕನ್ನ ಇಸ್ಕೊಂಡು ಮಾತಾಡ್ತೀನಿ, ನಾನು ಎಲ್ಲೂ ಮಾತಾಡಿಲ್ಲ. ಇವತ್ತು ಮಾತಾಡ್ತಿರೋದು ಒಂದೇ ವಿಷಯ, ಯಾಕೆಂದ್ರೆ ಇವತ್ತು ನಮ್ಮ ಸರ್ ಒಬ್ರು ವಿಧಾನಸೌಧದಿಂದ ಕಾಲ್ ಮಾಡಿದ್ರು, ಯಾರು ಚಂದನಗೌಡ ಅಂತ ಹೇಳ್ಬಿಟ್ಟು ನಿಂತ್ಕೊಂಡಿದ್ದಾರೆ, ಆ ಹುಡುಗ ಯಾರು ಅಂತ ಹೇಳ್ಬಿಟ್ಟು. ಸೊ ಆ ವಿಷಯನ ನಾನು ಅಲ್ಲಿವರೆಗೆ ಹೋಗಿದ್ಯಲ್ಲ ವಿಷಯ, ಅದನ್ನ ಮಾತಾಡ್ತಾ ನಾನು ಕೇಳ್ತಾ ಇದ್ದೆ. ಹಾಗೇನೆ ಮುಂದೆ ಬಂದ್ಬಿಟ್ಟು ಈ ಊರಲ್ಲಿ ಈ ತರದ ಒಬ್ಬ ವ್ಯಕ್ತಿ ಇರೋದಕ್ಕೆ ಊರಿಗೆ ಒಂದು ಹೆಮ್ಮೆ, ಆ ಒಂದು ಹೆಮ್ಮೆಯ ಒಂದು ಮಗುನ ನೀವು ಕಾಪಾಡ್ಕೊಂಡು ಹೋಗ್ಬೇಕು. ಏನ್ ಇವತ್ತು ಊರಿಗೆ ಹೆಸರು ಬಂದಿದೆ ಒಬ್ಬ ವ್ಯಕ್ತಿಯಿಂದ, ಆ ವ್ಯಕ್ತಿ ವ್ಯಕ್ತಿತ್ವ ಹಾಗೆ ಇದನ್ನೆಲ್ಲಾನು ಕಾಪಾಡ್ಕೊಂಡು ಹೋಗೋದು ಕರ್ನಾಟಕದ ಆಸ್ತಿ. ಇವತ್ತು ಬೇರೆಯವರೆಲ್ಲರೂ ಕಾಪಾಡ್ಕೊಂಡು ಹೋಗ್ತಿದ್ದಾರೆ, ಅದ್ರ ಜೊತೆಗೆ ನೀವುಗಳು ಕೈ ಜೋಡಿಸಿ ಕಾಪಾಡ್ಕೊಂಡು ಹೋಗಿ. ಇದು ನನ್ನ ರಿಕ್ವೆಸ್ಟ್ ಅಷ್ಟೆ. ಕೊಡು ಮೈ ಕೊಡಿಲ್ಲ ಅವನಿಗೆ, ಮಾತಾಡಪ್ಪ, ಮಾತಾಡ ಪರವಾಗಿಲ್ಲ, ಪರವಾಗಿಲ್ಲ ಮಾತಾಡು. ಮಾತಾಡ ಪರವಾಗಿಲ್ಲ, ಮಾತಾಡ ಪರವಾಗಿಲ್ಲ, ಹೇಳಿ ಹಿಂಗ್ ಕೇಳು, ಮಾತಾಡ ಪರವಾಗಿಲ್ಲ, ನಾಚಿಕೆ ಬೇಡ, ಮಾತಾಡು ಅಂತದಿ ನಾಚಿಕೆ ತೋರ. ಅದಕ್ಕೆ ನಾನೇನೋ ಸರಿ ಆಗಿದ್ರೆ ಈಗಾಗ್ಲೇ ಲೇಟ್ ಆಗಿದೆ, ಕ್ಷಮಿಸಿ ಸ್ವಲ್ಪ ತಡವಾಗಿ ಬಂದು ಮಾತಾಡ್ತೀರ, ಮಾತಾಡೋಣ. ಹೂತನಹಳ್ಳಿ ಗ್ರಾಮಸ್ಥರಿಗೆ ನಮಸ್ಕಾರ. ನಮ್ಮೂರ್ ಮನೆ ಮಗ ಓಟ್ ಕೇಳಕ್ ಬಂದಿದ್ದಾರೆ ಇವತ್ತು. ನಮ್ಮೂರು ಹೂತನಹಳ್ಳಿ ಊರು ಎಲ್ಲ ಐತೆ, ಕೆಆರ್ಪೇಟೆ ತಾಲೂಕು ಮಂಡ್ಯ ಜಿಲ್ಲೆ, ಅದು ಯಾವುದೋ ಒಂದು ಮೂಲೆಯಲ್ಲಿತ್ತು. ಅದೊಂದು ಹೆಸರು ತರ್ಬೇಕಾರೆ ಇವತ್ತು ಚಂದನಗೌಡರು ಎಷ್ಟು ಸಮ ಪಟ್ಟವ್ರೆ ಅಂತ ಎಲ್ಲರಿಗೂ ಗೊತ್ತು. ಅದೊಂದು ಉಳಿಸ್ಕೊಳಕ್ ಸಲುವಾಗಿ ನಾವು ನಮ್ಮೂರು ನಮ್ಮ ಮನೆ ಮಗ ಎಲ್ಲರೂ ಕೈ ಜೋಡಿಸ್ಬೇಕು. BJP ಕಾಂಗ್ರೆಸ್ಸು ದಳ ಬಂದೇ ಬರ್ತದೆ, ಇವತ್ತೆಲ್ಲ ನಾಳೆ ಬಂದೇ ಬರ್ತದೆ. ನಮ್ಮೂರು ಮನೆ ಮಗನ ಉಳಿಸ್ಕೊಳಕ್ಕೆ ಪ್ರಯತ್ನ ಪಡಬೇಕು.
ಅದೆಲ್ಲ ಕೈ ಜೋಡಿಸಿದ್ರೆ ಆಯ್ತದೆ ಅಂದ್ರೆ ನಿಮ್ಮಿಂದ ಎಲ್ಲರಿಗೂ ಸಾಧ್ಯ ಮಾಡಲೇಬೇಕು ಪ್ರಯತ್ನ ಮಾಡಿ ಒಂದು ಒಳ್ಳೆ ಸಕ್ಸಸ್ ಆಗೇ ಆಗುತ್ತೆ ನಾಳೆ ದಿನ ನಮ್ಮೂರಿಗೆ ಹೋದ್ರೆ ಎಲ್ಲೋ ಒಂದು ಗೌರವ ಸಿಗುತ್ತೆ ಈಗ ಕೆರೆಪಡೆ ತಾಲೂಕು ಊಚನಹಳ್ಳಿ ಗ್ರಾಮ ಚಂದ್ರಗೌಡ ಅಂದ್ರೆ ಎಲ್ಲ ತಾವು ಹೆಸರುವಾಸಿಗೈತೆ ಎಲ್ಲ ಡಿಸ್ಟಿಕಲ್ಲಿ ಹೆಸರುವಾಸಿಗೈತೆ ಬೆಂಗಳೂರು ಮೈಸೂರು ಮಂಡ್ಯ ಎಲ್ಲ ತಾವು ಹೆಸರುವಾಸ ಐತೆ ಆ ಹೆಸರುವಾಸಿಗೆ ಉಳಿಸ್ಕೋಬೇಕು ಅಂತಂದ್ರೆ ಎಲ್ಲರೂ ಒಂದು ಕೈ ಜೋಡಿಸಿ ಒಳ್ಳೇದಾಗೇ ಆಗುತ್ತೆ ಒಳ್ಳೇದು ಮಾಡೇ ಮಾಡ್ತಾರೆ ಅಷ್ಟೇ ಕೇಳ್ಕೊಳ್ಳೋದು ಹಲೋ ಯುವ ತಲೆ ಬೆಳೆದೇ ಬೆಳೀತಾರೆ ಅದು ನಮ್ ನಂಬಿಕೆ ಐತೆ ಬೆಳೆಸ್ಬೇಕು ನಮ್ಮೂರ್ ಮನೆ ಮಗ ನಾವು ಬೆಳೆಸಲೇಬೇಕು ಅದು ಎಲ್ಲಾರು ಕೈ ಜೋಡಿಸ್ಬೇಕು ಒಂದ್ ಓಟು ಒಂದು ಕೋಟಿ ಸಮಾನ ಅಂತ ಅಂತಾರೆ ಅದ ನೀವು ಉಳಿಸ್ಕೋಬೇಕು ಮಾಡಿ ಪ್ರಯತ್ನ ಪಡಿ ಅದು ನೀವು ಪ್ರಯತ್ನ ಪಟ್ಟರೆ ಮನ್ಸಂದು ಒಬ್ಬೊಬ್ಬನ ಮನಸ್ಸು ಬೇವ್ರು ಇದ್ದಂಗೆ ಅದು ಪ್ರಯತ್ನ ಪಟ್ಟರೆ ಮುಂದೆ ಬೆಳೆದೇ ಬೆಳೀತಾನೆ ಇವತ್ತು ಪೈರು ನಾಳೆ ಮೊಳಕೆ ಆದಂಗೆ ಅದಾಗೇ ಆಗುತ್ತೆ ಪ್ರಯತ್ನ ಪಡಿ ಇವತ್ತು ಏನು ಶ್ರಮ ಪಡ್ತಾವ್ರೆ ಇವರು ಅಂತ ಅಂದರೆ ಸಿಕ್ಕಾಬಿಟ್ಟೆ ನಮಗೂ ಗೊತ್ತು ಅದು ನೀವೆಲ್ಲ ನೋಡ್ತಾ ಇದ್ದೀರಿ ಯೂಟ್ಯೂಬಲ್ಲೆಲ್ಲ ನೋಡ್ತಾ ಇದ್ದೀರಿ ಅದು ಸಿನಿಮಾ ಇಂಡಸ್ಟ್ರಿ ದುನಿಯಾ ವಿಜಯ ಆಗಿರ್ಬೋದು ದರ್ಶನ್ ಆಗಿರ್ಬೋದು ಎಲ್ಲ ತುಂಬ ಸಪೋರ್ಟ್ ಮಾಡ್ತಾ ಇದ್ದಾರೆ ಅಲ್ಲಿಂದ ಸಪೋರ್ಟ್ ಮಾಡ್ತಾವ್ರೆ ಅಂತಂದರೆ ಬೆಂಗಳೂರಿಂದ ನಾವು ನಮ್ಮೂರ ಮಗನಿಗೆ ನಾವು ಸಪೋರ್ಟ್ ಮಾಡಲಿಲ್ಲ ಅಂತಂದರೆ ನಾವು ಹೇಳಿ ಒಳಗೋಗ್ತೀರಿ ನೀವು ಒಂದೇ ಒಂದು ಮಾತು ನಮ್ಮೂರ ಮನೆ ಮಗನಿಗೆ ಏನೋ ಒಂಚೂರು ಕೈ ಜೋಡಿಸ್ತೀನಿ ಅಂತ ಎಷ್ಟು ಜನ ಕೈ ಹತ್ತಿರ ಕೈ ಹತ್ತಿ ಅಷ್ಟೇ ಇಷ್ಟ ಇಷ್ಟು ಪ್ರೀತಿ ವಿಶ್ವಾಸ 13ನೇ ತಾರೀಕಲ್ಲಿ ಇರ್ಬೇಕು ನಿಮ್ಗೆ ಅಷ್ಟೇನ ಕೇಳ್ಕೊಳ್ಳೋದು ಚಂದ್ರನಗೌಡರಿಗೆ ಜೈ ಧನ್ಯವಾದ ನಿಮ್ಗೆಲ್ಲ ಮೇ 10ನೇ ತಾರೀಕು ತಪ್ಪದೆ ಹೋಗಿ ಮತದಾನ ಮಾಡಿ ಯೋಗ್ಯರನ್ನ ಆಯ್ಕೆ ಮಾಡಿ ಒಳ್ಳೇದಾಗ್ಲಿ ಹೋಗಕ್ ಮುಂಚೆ ಒಂದೇ ಒಂದ್ ಎರಡು ಮಾತು ಹೇಳ್ಬಿಡ್ತೀನಿ ಕೇಳಿಸ್ಕೊಳ್ಳಿ ಸೆಪ್ಟೆಂಬರ್ ತಿಂಗಳಲ್ಲಿ ಬೆಂಗಳೂರಲ್ಲಿ ಎಲ್ಲಾ ಕೆಲಸ ಕಾರ್ಯ ಮುಗಿಸ್ಕೊಂಡು ಎಲ್ಲಾ ಕೆಲಸ ಕಾರ್ಯ ಬಿಟ್ಬಿಟ್ಟು ಬಂದೆ ಮನೆಯವ್ರ ಹತ್ರ ಹೇಳ್ಕೊಂಡೈ ತರ ಎಲೆಕ್ಷನ್ ನಿಂತ್ಕೊಬೇಕು ಅನ್ಕೊಂಡ್ ಬಂದಿದ್ದೀನಿ ಬೆಂಗಳೂರಲ್ಲಿ ಎಲ್ಲಾ ಕೆಲಸ ಕಾರ್ಯ ಬಿಟ್ಬಿಟ್ಟು ಅಂತ ಚೆನ್ನಾಗಿ ದುಡಿತಿದ್ದೆ ಮನೆಯವ್ರಿಗೂ ಗೊತ್ತು ಎಲ್ಲಾ ಕಳ್ಕೊಂಡ್ ಬಿಡ್ತಾನೆ ತಂದಿಲ್ಲ ಏನೋ ಒಂದ್ ಆಗೋಗುತ್ತೆ ನಾ ಭಯದಲ್ಲೇ ಬೇಡ ಬೆಂಗಳೂರಿಗೆ ಹೋಗು ಬೇಡ ಬೆಂಗಳೂರಿಗೆ ಹೋಗು ಅಂತ ತುಂಬಾ ಸಲ ಹೇಳಿದ್ರು ಸರಿ ನಾನು ಹೋಗ್ತೀನಿ ಅಂತಂದ್ಬಿಟ್ಟು ನಾನು ಬೆಂಗಳೂರಿಗೆ ಹೋಗ್ಲಿಲ್ಲ ಹೋಗ್ಬಿಟ್ಟು ಕೇರ್ಪಟರ್ ಬಾಡಿಗೆ ಮನೆ ಮಾಡ್ಕೊಂಡೆ ಒಂದ್ ವಾರ ಮತ್ತೆ ಮಾತಾಡಲಿಲ್ಲ ನಾನು ಮಾತಾಡಲಿಲ್ಲ ನಾನು ಬಂದಂತ ಉದ್ದೇಶ ಸತ್ಯವಾದ ದಾರಿಲಿದ್ರೆ ತಾಯಿ ಚಾಮುಂಡೇಶ್ವರಿ ಕಾಪಾಡ್ತಾಳೆ ನಮ್ಕೆ ಬಂಡದೇ ಇದ್ಮೇಲೆ ಮುಂದಕ್ಕೆ ಹೋದೆ ಕೆಲವೊಂದು ಊರ್ಗಳಿಗೆ ಹೋದೆ ಕೆಲವೊಂದು ಊರಲ್ಲಿ ಅವಮಾನ ಆಯ್ತು ಕೆಲವೊಂದು ಊರಲ್ಲಿ ತುಂಬಾ ಪ್ರೀತಿನ ಕರ್ಕೊಂಡ್ರು ಕೆಲವೊಂದು ಊರಲ್ಲಿ ಸನ್ಮಾನನು ಮಾಡಿದ್ರು ಜನ ಹೇಳಿದೊಂದೆ ಈ ತರ ಉದ್ದೇಶ ಇಟ್ಕೊಂಡು ಯಾವನು ಬಂದಿರ್ಲಿಲ್ಲ ಕಣಪ್ಪ ನೀನ್ ಬಂದಿದ್ಯ ಇವತ್ತಲ್ಲ ನಾಳೆ ಗೆದ್ದೆ ಗೆಲ್ತಿ ಅಂತಂದ್ರು ಇವತ್ತವರೆ ಪ್ರತಿ ಊರಲ್ಲಿ ಹೇಳ್ತೀಯ ಮೇ 13ನೇ ತಾರೀಕು ಗೆಲ್ಲೋದು ನೀನೇ ಅಂತ ಜನ ಹೇಳ್ತಿದ್ದಾರೆ ನಾನೇನಾದ್ರು 28ನೇ ವಯಸ್ಸಿಗೆ ಬಾಚ್ಬೇಕು ಬಳಿಬೇಕು ಅನ್ನುವಂತ ದುರುದ್ದೇಶ ಇಟ್ಕೊಂಡು ಬಂದಿದ್ರೆ 13ನೇ ತಾರೀಕು ಫಲಿತಾಂಶ ಗೊತ್ತಾಗುತ್ತೆ ಜನಗಳಿಗೋಸ್ಕರ ದುಡಿಬೇಕು ಗೆಲ್ಲಬೇಕು ಇವ್ರಿಗೋಸ್ಕರ ನಿಂತ್ಕೊಬೇಕು ಅಂತಿದ್ರೆ ಅದು ಕೂಡ ಮೇ 13ನೇ ತಾರೀಕಿಗೆ ಗೊತ್ತಾಗುತ್ತೆ ಸೋತ್ರು ಅಷ್ಟೇ ಗೆದ್ರು ಅಷ್ಟೇ ಇಡೀ ಕೆರೆಪೇಟೆ ಜೊತೆಗೆ ನಾನು ಇರ್ತೀನಿ ನಮ್ಮೂರ ಜೊತೆಗೂ ನಾನು ಇರ್ತೀನಿ ನಾನು ಕೇಳೋದೊಂದೇ ಪಂಚಾಯತಿ ವ್ಯಾಪ್ತಿ ಬರುವಂಥದ್ದು ಅಲ್ಲಿ ಕೇಳಿದ್ರು ನಿಮ್ಮೂರಿಗೆ ಮನ್ಮನೆ ಬಾಗಿಲಿಗೆ ಮನ್ಮನೆ ಗಂಗೆ ಅಂತ ಒಂದು ಯೋಜನೆ ಬರ್ತದೆ ಅದಕ್ಕೆ 600,000 ಏನೋ ಬಂದೈತೆ ಮಿಕ್ಕಿದ 400,000 ಬಂದಿಲ್ಲ ಅದಕ್ಕೆ ನಿಲ್ಸಿದೀವಿ ಅಂತಂದ್ರು ಅದೆಷ್ಟು ಜನ ಹೋಗಿ ಪ್ರಶ್ನೆ ಮಾಡಿದ್ರೆ ನನಗಂತೂ ಗೊತ್ತಿಲ್ಲ ಊರಿನ ಪರವಾಗಿ ನೀವೆಲ್ಲ ಇಡೀ ತಾಲೂಕಲ್ಲಿ ಯಾರು ಹೋಗಿ ಪ್ರಶ್ನೆ ಮಾಡ್ತಿಲ್ಲ ನಮ್ಮೂರಿಗೆ ಇಂಥದ್ದು ಬೇಕು ಅಂತ ಕಾರಣ ಏನು ಅಂತಂದ್ರೆ ನಿಷ್ಠೂರ ಆಗ್ಬಿಡ್ತೀವಿ ಅಂತ ಯಾರೋ ಕೂಡ 500 ರೂಪಾಯಿ ದುಡ್ಡು ಎಲೆಕ್ಷನ್ ಟೈಮಲ್ಲಿ ಯಾರೋ ಕೂಡ 500 ರೂಪಾಯಿ ದುಡ್ಡು 2,000 ರೂಪಾಯಿ ದುಡ್ಡು ನಮ್ಮ ಜೀವನ ಬದಲಾಯಿಸಲ್ಲ ಬರೀ ನೀವಲ್ಲ ನಮ್ಮ ಅಮ್ಮನ ಸೇರಿಳ್ತಾ ಇದ್ದಾನು ಅವರು ಕೂಡ ದುಡ್ಡು ತಗೊಂಡವ್ರೆ ನಾನು ಇಡೀ ತಾಲೂಕಲ್ಲಿ ಎಲ್ಲರೂ ಹೇಳೋದಿಷ್ಟ ನಮ್ಮ ಮನೆಯವರು ಸೇರ್ ತಪ್ಪು ಮಾಡೋರೆ ಕಾರಣ ಏನು ಅಂತಂದ್ರೆ ದುಡ್ಡು ತಕೊಳ್ಳಿಲ್ಲ ಅಂತಾರೆ ನಿಷ್ಠುರ ಏ ಇವ್ರು ನಮ್ಗೆ ಒಂದು ವೋಟ್ ಹಾಕಿಕ್ಕಿಲ್ಲ ಅವ್ರು ನಾನು ಕರೆಕ್ಟ್ ಆಗಿ ನೋಡ್ಕೊ ಏನು ಬರ್ದಂಗೆ ಮಾಡ್ಬೇಕು ನೆಕ್ಸ್ಟ್ ಅಂತ ಆ ಬೈಕು ಕೂಡ ಎಷ್ಟೋ ಜನ ದುಡ್ಡು ತಗೊಳ್ತಾ ಇದ್ರಿ ಇನ್ನೆಷ್ಟೋ ಜನ ಬಂದಷ್ಟು ಬರ್ಲಿ ಬಿಡು ಅಂತ ತಗತಾ ಇದ್ರಿ ಬರೀ ಇಲ್ಲಲ್ಲ ಇಡೀ ತಾಲೂಕು ಇಡೀ ವ್ಯವಸ್ಥೆ ಹೇಳ್ತಿರೋದು ಯಾರೋ ಕೂಡ 200 ರೂಪಾಯಿ ದುಡ್ಡು ನಿಮ್ ಜೀವನ ಬದಲು ಮಾಡುತ್ತೆ ನಂಗೆ ಇದ್ದಿದ್ರೆ ನೀವು ಇವತ್ತು ಈ ಪರಿಸ್ಥಿತಿಗೆ ಯಾರು ಬರ್ತಿರ್ಲಿಲ್ಲ ಜನ 200 ರೂಪಾಯಿ ಒಂದು ತಲೆಗೆ ಅಂತಂದ್ರೆ ಇಡೀ ತಾಲೂಕಿಗೆ ಅನ್ಸೋದಕ್ಕೆ 50-60 ಕೋಟಿ ಖರ್ಚು ಮಾಡ್ತಾನೆ ಒಬ್ಬ ಎಮ್ಎಲ್ಎ ಆಗ್ಬೇಕಾಗಿರೋನು ಗೆದ್ಮೇಲೆ 50-60 ಕೋಟಿ ದುಡ್ಡು ಎತ್ಬೇಕಾ ಊರ್ ಕೆಲಸ ಕಾರ್ಯ ಮಾಡ್ಬೇಕಾ ಯಾರೇನ್ ಮಾಡ್ತಾರೆ ಅಂತ ನೀವೇ ಯೋಚನೆ ಮಾಡಿ ಇನ್ನೇನು ಇಲ್ಲ
ಊರ್ ಕೆಲಸ ಮಾಡಬೇಕು, ನೀನ್ ದುಡ್ಡೆಲ್ಲ ಸಂಪಾದನೆ ಮಾಡುದು, ಮನ್ಸು ಸಂಪಾದನೆ ಮಾಡ್ಬೇಕು. ದುಡ್ಡು ನಾವ್ ದುಡಿತೀವಿ. ನಾವು ಇಲ್ಲ, ನನ್ಗೆ ಒಂದ್ ವಿಷಯ ಬಂತು ನಮ್ಮೂರಲ್ಲಿ, ಒಂದ್ ಸಣ್ಣ ಬೇಜಾರಾಗಿದೆ ಏನಂತಂದ್ರೆ, ಯಾರೋ ಒಬ್ರು ಕೇಳಿದ್ರೆ ನಮ್ಮ ಅಪ್ಪನ ಹತ್ರ, ನಿಮ್ ಮಗಂಗ್ ಬ್ಯಾಗ್ ಯಾಕೆ ಬೇಕಿತ್ತು ಎಲೆಕ್ಷನ್ ಪಲೆಕ್ಷನ್ ಇವೆಲ್ಲ ಅಂತ. ಕಾರಣನೂ ಐತೆ, ಯಾರೋ ದುಡ್ಡು ಹಂಚಕ್ ಕೊಡ್ತೀರಂತ ಕೈ ತಪ್ಪೋಯ್ತದೆ ಈ ಸಲ ಅದಂತ. ನಮ್ಮೂರ್ ಪ್ರಜೆ ಆಗಿ ನಮ್ಮೂರಲ್ಲೊಬ್ಬ ಮಗ ಏನೋ ಮಾಡಕ್ ಹೋಗೋಣ ಅಂತಂದ್ರೆ ಬೆಂತಡ್ಬೇಕು, ಮಾಡ್ಲ ಮಗ ಅಂತ ಹೇಳ್ಬೇಕು ಹೊರ್ತು ಇನ್ಯಾರು ತಂದು ದುಡ್ಡು ಹಂಚಕ್ ಕೊಡ್ತಾರೆ ಕೈ ತಪ್ಪೋಗುತ್ತೆ ಅಂತ ಬೇಜಾರು ಮಾಡ್ಕೊಂಡು ಕೂರೋದಲ್ಲ. ಊರು ಉದ್ದಾರ ಆಗಲ್ಲ, ತಾಲೂಕು ಉದ್ದಾರ ಆಗಲ್ಲ. ಇವತ್ ನೀವೇನ್ ಅನ್ಭವಿಸಿದ್ರಲ್ಲ ಈ ಕಷ್ಟಗಳು ನಡೆದಿನ, ನಿಮ್ ಮಕ್ಕಳು ಅನ್ಭವಿಸ್ಬೇಕು ಅಂತಂದ್ರೆ ಇದ್ದಂಗೆ ಇರಿ. ಇಲ್ಲ, ನಮ್ಮ ಮಕ್ಕಳು ಜೀವನ ಚೆನ್ನಾಗಿರ್ಬೇಕು ಅಂತಂದ್ರೆ ಮೇ 10ನೇ ತಾರೀಕು ಯೋಗ್ಯರನ್ನ ಆಯ್ಕೆ ಮಾಡಿ. ಧನ್ಯವಾದ ನಿಮ್ಗೆಲ್ಲ. ಕ್ರಮ ಸಂಖ್ಯೆ 8, ಕಬ್ಬನ್ ಜಲ್ಲೆ ಮುಂದೆ ರೈತ ಕೈ ಕಟ್ಕೊಂಡು ನಿಂತಿರ್ತಕ್ಕಂತ ಉಚ್ಚಿನೆ. ಎಲ್ರಿಗೂ ನಮಸ್ಕಾರ. ಉಚ್ಚಿನಹಳ್ಳಿ ಗ್ರಾಮಸ್ಥರಿಗೆ, ನಾನು ಚಂದನ್ ಗೌಡರನ್ನ ಯೂಟ್ಯೂಬ್ ಅಲ್ಲಿ ನೋಡಿದೆ. ಬಂದು ನೋಡ್ಬಿಟ್ಟು ಏನ್ ಮಾಡಿದ ವಿಚಾರ, ಚಂದನ್ ಗೌಡ್ರಿಗೆ ಸಪೋರ್ಟ್ ಮಾಡ್ಬೇಕಂತೇಳಿ 15 ಗಂಟೆ ಟ್ರಾವೆಲ್ ಮಾಡ್ಕೊಂಡು ಬಂದ್ಬಿಟ್ಟು ಚಂದನ್ ಅವ್ರು ನೋಡಿದೆ. ಚಂದನ್ ಅವ್ರ ಪರಿಸ್ಥಿತಿ ನೋಡಿ, ಅವ ಈ ತರ ಪರಿಸ್ಥಿತಿ ಯಾರಿಗೂ ಆಗಬಾರ್ದು ಅಂತೇಳಿ. ಯಾಕಂದ್ರೆ ಅವ್ರು ರಾತ್ರಿ 5 ಗಂಟೆಗೆ ಮಲ್ಕೊಂಡಿದ್ರಂತೆ, ನಾನು 8 ಗಂಟೆಗೆ ಹೋಗ್ಬಿಟ್ಟು ಎದ್ದೇಳಿಸಿದ ಅವ್ರನ್ನ. ಸರ್, ಒಂದು 10 ನಿಮಿಷ ಸರ್, ರಾತ್ರಿ ಲೇಟ್ ಆಗಿ ಮಲ್ಕೊಂಡಿದ್ದೀನಿ, ಒಂದು 10 ನಿಮಿಷ ಬಿಟ್ಟು ನಾನು ಫ್ರೆಶ್ ಅಪ್ ಆಗಿ ನಿಮ್ಗೆ ಮಾತಾಡ್ತೀನಿ ಅಂತಂದ್ರೆ ಆಯ್ತು ಸರ್, ನನಗೆ ಗೊತ್ತಾಗುತ್ತೆ ಅಂತೇಳಿ ನಾನು ಅವ್ರನ್ನ ಫ್ರೀ ಬಿಟ್ಟೆ. ಇಲ್ಲಿ ನಾವು ಬರೋ ಉದ್ದೇಶ ಏನಪ್ಪ ಅಂತಂದ್ರೆ, ಚಂದನ್ ಅವ್ರದ್ದು ವಿಚಾರ ಚೆನ್ನಾಗಿದೆ, ಈ ವಿಚಾರಕ್ಕೆ ನಾವು ಸಪೋರ್ಟ್ ಮಾಡಿದ್ರೆ ಮುಂದೆ ಚಂದನ್ ಅಂತವ್ರು 100 ಜನ ಹುಡ್ತಾರೆ, ಅವಾಗ ನಮ್ಮ ದೇಶನೂ ಉದ್ದಾರ ಆಗುತ್ತೆ, ನಮ್ಮ ರಾಜ್ಯನೂ ಉದ್ದಾರ ಆಗುತ್ತೆ, ಅವಾಗ KRPT ಉದ್ದಾರ ಆಗುತ್ತೆ ಅಂತೇಳಿ ನಾವೆಲ್ಲ ಬಂದ್ವಿ. ಇವತ್ತು ಚಂದನು ಕುಮಾರ್ ಅವ್ರ ಮಗ ಅಲ್ಲ, ಕುಮಾರಿ ಅವ್ರ ಮಗ ಅಲ್ಲ, ಇಡೀ ನಿಮ್ ಊರಿನ ಮಗ ಅವನು. ಅಣ್ಣ ಹೇಳ್ತಿದ್ದೀನಿ ಕೇಳಿ, ನೀವೆಲ್ಲ ಅವ್ನ ಸಪೋರ್ಟ್ ಮಾಡಿ ಬೆಳೆಸಿದ್ರೆ ಇಡೀ ರಾಜ್ಯನೇ ಆತಾನೆ. ಅಂತ ಶಕ್ತಿ ಚಂದನ್ ಅಲ್ಲಿದೆ. ಈ ಶಕ್ತಿಯನ್ನ ನೋಡ್ಕೊಂಡ್ ಬಿಟ್ಟು ನಾವೆಲ್ಲ ಅವ್ರಿಗೆ ಸಪೋರ್ಟ್ ಮಾಡಿ ಬರ್ತಾ ಇದೀವಿ. ದಯವಿಟ್ಟು ಚಂದನ್ ಅವ್ರಿಗೆ ನೀವೆಲ್ಲ ಸಪೋರ್ಟ್ ಮಾಡ್ಬೇಕು. ಯಾವ ತರ ಸಪೋರ್ಟ್ ಮಾಡ್ಬೇಕಂದ್ರೆ, ನಿಮ್ಮ ರಿಲೇಷನ್ಸ್ ಇರ್ತಾರೆ, ನಿಮ್ ಬೀಗ್ರಿ ಇರ್ತಾರೆ, ಅವ್ರಿಗೆಲ್ಲ ದಯವಿಟ್ಟು, ನಮ್ಮ ಮನೆ ಮಗನ ಎಲೆಕ್ಷನ್ ನಿಂತಿದ್ದಾನೆ, ಅವ್ನ ಏನಾದ್ರು ತಪ್ಪು ಮಾಡಿದ್ರೆ ನಾವು ಕೊರಳು ಪಟ್ಟು ಹಿಡ್ಕೊಂಡು ಕೇಳ್ತೀವಿ ಅನ್ನೋ ಧೈರ್ಯ ನೀವು ಬೇರೆಯವ್ರಿಗೆಲ್ಲ ಕೊಟ್ಬಿಟ್ಟು ಚಂದನ್ ಅವ್ರನ್ನ ಗೆಲ್ಲಿಸ್ಕೊಟ್ರೆ ಇಡೀ ರಾಜ್ಯಕ್ಕೆ ಮಾದರಿ ಆಗ್ತಾರೆ. ದಯವಿಟ್ಟು ಇಷ್ಟು ಒಳ್ಳೆ ಕೆಲಸನ ಮಾಡ್ತಿದ್ದಾರೆ, ಅವ್ರಿಗೆಲ್ಲ ನಿಮ್ ಸಪೋರ್ಟ್ ಬೇಕು. ದಯವಿಟ್ಟು ನಿಮ್ ಸಪೋರ್ಟ್ ಎಲ್ಲ ಕೊಡಿ. ನಮ್ಮ ತಂಡದ ಪರವಾಗಿ ನಿಮ್ಮೆಲ್ಲರಿಗೂ ನಮಸ್ಕಾರ ಮಾಡಿ ಕೇಳ್ಕೊಳ್ಳೋದಷ್ಟೇ. ನೀವು ಸಪೋರ್ಟ್ ಮಾಡಿ ಬೆಳೆಸಿದ್ರೆ ಇಡೀ ರಾಜ್ಯನೇ ಆಳುವಂತ ಶಕ್ತಿ ಅವನಲ್ಲಿದೆ. ನೀವು ಶಕ್ತಿ ತುಂಬಬೇಕಷ್ಟೇ. ಇಷ್ಟ ಹೇಳಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಮೇ 13ನೇ ತಾರೀಕು ಇಡೀ ಕರ್ನಾಟಕ ಯಾವ ವಿಧಾನಸಭಾ ಚುನಾವಣೆ ಫಲಿತಾಂಶ ಕಾಯ್ತೈತಿ ಇಲ್ಲೋ ಗೊತ್ತಿಲ್ಲ. ನಮ್ KRPT ಅಂತೂ ಕಣ್ಣು ಬಿಡ್ಕೊಂಡು ಕಾಯ್ತೈತಿ ಏನಾಗುತ್ತೆ ಅಂತ. ಅವತ್ ನಾನ್ ಗೆದ್ದಿರಿಕ್ಕಿಲ್ಲ, ನೀವು ಚೆನ್ನಾಗಿ ಗೆದ್ದಿರ್ತೀರಿ ಅಷ್ಟೇ. ಅವತ್ತು ನಾನು ಹಿಂಗೆ ಚಂದನ್ ಯೂಟ್ಯೂಬ್ ವಿಡಿಯೋಸ್ ನೋಡ್ಕೊಂಡೆ ಬಂದಿದ್ದು. ನಾವು ಬೆಂಗಳೂರಿಂದ, ನಾನು ಒಬ್ಳೇ ಬಂದಿದ್ದು ಅನ್ಕೊಂಡೆ. ಇಲ್ಲಿ ಬಂದ್ಮೇಲೆ ನೋಡಿದೆ ತುಂಬಾ ಜನ ಬಂದಿದ್ದಾರೆ ನಂತರನೇ. ನೀವು ಹೇಳ್ದಂಗೆ May 13ರ ತಾರೀಕು ಇಡೀ ಕರ್ನಾಟಕ ನೋಡುತ್ತೆ ಫಲಿತಾಂಶಕ್ಕೆ. ಯಾವ್ದು ನನ್ನ ಅಸೆಂಬ್ಲಿ ನಾನು ನೋಡ್ತೀನೋ ಇಲ್ವೋ, ನಾನು ಖಂಡಿತ ಇಲ್ಲಿ ಬರ್ತೀನಿ, ಇಲ್ಲಿ ಜೊತೆ ನಿಂತ್ಕೋತೀನಿ. ಗೆಲ್ತಾರ ಸೋಲ್ತಾರ ಗೊತ್ತಿಲ್ಲ, ಅದೇ ಜೊತೆ ನಿಂತ್ಕೋಬೇಕು ಅಂತ ಬಂದಿದ್ದೀವಿ. ಇನ್ನೊಂದೇನಾಗುತ್ತೆ ಅಂದ್ರೆ, ಅವತ್ತೇನಾದ್ರೂ ಚಂದನ್ ಗೌಡರು ಸೋತ್ರೆ ಅದು ನಿಮ್ಮ ಸೋಲು, ದೋರವ್ರ ಸೋಲಲ್ಲ. ದಯವಿಟ್ಟು ಗೆಲ್ಸ್ಕೊಡಿ, ಯಾಕಂದ್ರೆ ಈ ತರ ಮುಂದೆ ಬರೋದು ತುಂಬಾ ಕಡಿಮೆ. ಇವ್ರು ಸೋತ್ರೆ ತುಂಬಾ ಜನ ನಂತರ ಯುವಕರು ಕುಗ್ಗೋಗ್ತೀವಿ, ನಾವು ಮುಂದೆ ಬರಲ್ಲ. ಇನ್ನ ಚಂದನ್ ಗೌಡರ ಕೇಳಿ ಆಗಿಲ್ಲ ಗುರು, ನಾವೇನ್ ಮಾಡಕ್ಕಾಗತ್ತಿಲ್ಲ ಅಂತ. ದಯವಿಟ್ಟು ಇದನ್ನ ಸುಳ್ಳು ಮಾಡಿ ಗೆಲ್ಸಿ, ಅವ್ರಿಗೆ ಕೆಲಸ ಕಾರ್ಯಗಳವ್ರು ಖಂಡಿತ ಮಾಡ್ಕೊಡ್ತಾರೆ ಅಷ್ಟೇ. ಥ್ಯಾಂಕ್ ಯು. ನನ್ನ ಹೆಸರು ರಮೀಕ್ ರಾಮಕೃಷ್ಣ ಅಂತ. ನೋಡಿ, ಪ್ರಚಾರ ಅಂದ್ರೆ ಹೇಗಿರುತ್ತೆ ಗೊತ್ತಾ? ಹಣ ಇದ್ದು ಎಲೆಕ್ಷನ್ ಮಾಡ್ಬೇಕಂತಿಲ್ಲ. ರೈತರು ಮಕ್ಕಳು, ನಾವು ದುಡ್ಡು ಇರುತ್ತೆ, ದುಡ್ಡು ಇಲ್ದಲೂ ಇರುತ್ತೆ. ರಾಜಕಾರಣ ಮಾಡಬೇಕಾದ್ರೆ ದುಡ್ಡಲ್ಲ, ಒಂದು ವ್ಯಕ್ತಿತ್ವ. ನಮ್ಮ ಮನೆ ರಸ್ತೆ, ನಮ್ಮ ಮನೆ ಬೀದಿ, ಬೀದಿಗೆ ಯಾರು ಬರ್ಬೇಕಂದ್ರೆ, ನಾವು ನಮ್ಮನೆ ಮಾತ್ರ ಕಟ್ಟಬೇಕಂದ್ರೆ ಚೆನ್ನಾಗಿ ಕಟ್ತೀವಿ. ಯಾಕೆ ಸಿಮೆಂಟ್ ಹಾಕಿದಾನ, ಅದಕ್ಕೆ ನೀರು ಹಾಕುದ್ನಾ ಇಲ್ವಾ ಅಂತ, ಅದು ನಾವು ಅರ್ಥ ಮಾಡ್ಬೇಕು. ಓಟ್ ಮಾಡ್ಬೇಕಿಂತ ಮುಂಚೆಗೆ ಹೇಗ್ ಮಾಡ್ಬೇಕಂದ್ರೆ, ಈ ರಸ್ತೆಗೆ ಯಾರು ಬಂದು ದುಡ್ಡು ಅಳಿಬೇಕಂತಿಲ್ಲ. ನಿಮ್ಮ ದುಡ್ಡು ತೆರಿಗೆ ಹಣ ಅದು. ನೀವು 1 ರೂಪಾಯಿ ಶಾಂಪು ಸೋಪು ಎಲ್ಲ ತರ್ತಿರಲ್ಲ, 1 ರೂಪಾಯಿ ತೆರಿಗೆ ಕಟ್ ಆಗುತ್ತೆ. ಅದು ಯಾರು ಯೋಚನೆ ಮಾಡ್ತೀರಾ? ಯಾರು ಯೋಚನೆ ಮಾಡಲ್ಲ. ಯಾಕೆ ಅಂದ್ರೆ ಅದು ನಮ್ ದುಡ್ಡಲ್ಲ ಅಂತ ನೀವು ಹೋಗ್ತೀರಾ. ಪ್ರತಿ ತಾಲೂಕಲ್ಲೂ ಎಷ್ಟು ಬರುತ್ತೆ ಗೊತ್ತಾ ದುಡ್ಡು? 1,334 ಕೋಟಿ ತೆರಿಗೆ ಬರುತ್ತೆ. ಯಾರಿಗಾರ ಲೆಕ್ಕ ಕೇಳ್ತೀರಾ ಎಲ್ಲಿ ಬಂತು ನಮ್ಮ ದುಡ್ಡು, ಎಲ್ಲೋಯ್ತು ಅಂತ?
ಯಾರು ಕೇಳಲ್ಲ ಯಾಕೆ ಅಂದ್ರೆ ಆ ನಮ್ ದುಡ್ಡಲ್ಲ ಅವ್ನ್ ದುಡ್ಡ ಆಗಿರ್ತಾನೆ 500 ಕೋಟಿ ತಂದು ಸುರಿತಾನೆ ಅಂದ್ರೆ ಇಲ್ಲ 50 ಕೋಟಿ ಸುರಿತಾನೆ ಅಂದ್ರೆ 300 ಕೋಟಿ ಎತ್ಕೊಂಡು ಹೋಗ್ತಾನೆ ಊತ್ನಳ್ಳಿ ಜನರ ಹತ್ರ ನಾನು ಏನ್ ಹೇಳ್ಬೇಕು ಅಂದ್ರೆ ಈ ಊರಲ್ಲಿ ಹುಟ್ಟಿ ಬೆಳೆದು ನಿಮ್ ಮುಂದೆ ಎಲ್ಲ ಬೆಳೆದು ನಿಂತು ಈಗ ಯಾವ ಮಟ್ಟಕ್ಕೆ ಬಂದವ್ರೆ ಅಂದ್ರೆ ಊರಿಗೆ ಒಂದು ಹೆಸರು ಬರಂಗಾಗಿದೆ ಯಾವ ಮಟ್ಟಕ್ಕೆ ಹೆಸರಿದೆ ಅಂದ್ರೆ ಈ ಊರಿಂದ ಹೆಣ್ಮಕ್ಳು ನೆಲ್ಲಲ್ಲಿ ಮದುವೆ ಮಾಡಿದೀರಾ ಅಲ್ಲಿಂದ ಹೆಣ್ಮಕ್ಳು ನೆಲ್ಲಲ್ಲಿ ತಂದಿದ್ದೀರಾ ಅವರೆಲ್ಲ ಹೇಳ್ತಾರೆ ಅಣ್ಣ ನಮ್ಮೂರು ನಮ್ಮ ಮಗಳು ಆ ಊರು ಕೊಟ್ಟಿದೀವಿ ಅಂತ ನಾನು ಇಲ್ಲೇ ಅಗಸರಳ್ಳಿ ಮೊಮ್ಮಗ ನಾನು ಓಡಾಡ್ತಾ ಇದ್ದೆ ಇಲ್ಲಿ ಆದ್ರೆ ಊತ್ನಳ್ಳಿ ಇಲ್ಲದೇನು ನನಗೆ ಗೊತ್ತಿರ್ಲಿಲ್ಲ ದೇವರಣ್ಣದು 38 ವರ್ಷ ನಾನು ನೋಡಿ ಇಲ್ಲೇ ಓಡಾಡ್ತಾ ಇದ್ರು ನನಗೆ ಗೊತ್ತಿರ್ಲಿಲ್ಲ ಆದ್ರೆ ಈಗ ಊತ್ನಳ್ಳಿ ಅಲ್ಲದೆ ಊತ್ನಳ್ಳಿ ಅವರೆಲ್ಲವರು ಏನಾದ್ರು ಗೊತ್ತಾಯ್ತಾ ದಯವಿಟ್ಟು ಹೇಳ್ತೀನಿ ಇದನ್ನ ನಾವು ಕರ್ನಾಟಕದಲ್ಲಿ ಎಲ್ಲಾರು ಊತ್ನಳ್ಳಿ ಕಡೆ ನೋಡ್ಬೇಕು ಚಂದನಗೌಡರ ಕಡೆ ನೋಡ್ಬೇಕು ಅಂತ ಅನ್ಕೊಂಡು ಮಾಡ್ತಾ ಇದ್ದೀವಿ ನೀವೆಲ್ಲಾರು ಸೇರಿ ದಯವಿಟ್ಟು ಆ 10ನೇ ತಾರೀಕು ಮತದಾನದ ದಿವಸ ಏನ್ ಮಾಡ್ತಿರೋ ಏನ್ ಬಿಡ್ತಿರೋ ಯಾವ ಪಕ್ಷ ಯಾವ ಜಾತಿ ಇದೆಲ್ಲಾನು ಬಿಟ್ಟು ಜಾತಿ ಪಕ್ಷ ನಮ್ಮವರು ತಮ್ಮವರು ಎಲ್ಲಾನು ಬಿಟ್ಟು ನಿಮ್ಮೂರಲ್ಲೇ ಹುಟ್ಟಿ ಬೆಳೆದಿರೋ ಇವ್ರಿಗೆ ನಿಮ್ಮ ಅಮೂಲ್ಯವಾದ ಒಂದೊಂದು ಮತಗಳು ನೀಡಿ ಕೆಲವು ಕಡೆ ಹೇಳ್ತಾರೆ ಏ ನೀನ್ ಗ್ರಾಮ ಪಂಚಾಯತಿಲಿ ನಿಂತು ಗೆಲ್ಲು ಅಂತ ನಮಗ್ ಗೊತ್ತು ಜೊತೆಲಿ ಓಡಾಡ್ತಾ ಇದ್ದೀವಿ ನಮಗ್ ಗೊತ್ತು ಆ ದೇವ್ರು ಕಂಡ್ಬಿಟ್ರೆ ನೀವೆಲ್ಲಾರು ಆಶೀರ್ವಾದ ಮಾಡಿದ್ರೆ ಆ 13ನೇ ತಾರೀಕಲ್ಲಿ ಊಚ್ರಳ್ಳಿಗೆ ಈಗ ಯಾವ ಮೀಡಿಯಾದವರೆಲ್ಲ ಅವರೆಲ್ಲ ಅವರೆಲ್ಲಾರು ಬಂದು ಪ್ರತಿಯೊಬ್ಬೊಬ್ರು ಮಾತಾಡಿಸ್ತಾರೆ ನಿಮ್ಮನ್ನೆಲ್ಲಾರನ್ನ ಮಾತಾಡಿಸ್ತಾರೆ ಚಂದನ್ ಅವ್ರು ಹೆಂಗಿದ್ರು ಏನ್ ಮಾಡಿದ್ರು ಏನ್ ತಿಂತಿದ್ರು ಏನ್ ಬಿಡ್ತಿದ್ರು ಎಲ್ಲಾನು ಕರೆದು ಮಾತಾಡಿಸ್ತಾರೆ ದಯವಿಟ್ಟು ಹೇಳ್ತೀನಿ ನಾನ್ ನಿಮ್ಮ ಹತ್ರ ಆ ಕೈ ನಡೆದು ಕೇಳ್ಕೊತೀನಿ ಆ ಒಂದು ದಿನ 10ನೇ ತಾರೀಕಲ್ಲಿ ಮೈ ಮರಿದೆ ನಮ್ಮದೇ ಜಾತಿ ನಮ್ಮ ಅಣ್ಣ ತಮ್ಮ ನಮ್ ರಿಲೇಷನ್ ನಮ್ ಪಕ್ಷ ಇವೆಲ್ಲಾನು ಬಿಟ್ಟು ಮಾಡಿ ಈ ಇಷ್ಟು ದಿವಸ ನಾವು ಮಾಡಿದೀವಿ ಪಕ್ಷ ಪರ ಅದು ಇದು ರಿಲೇಟಿವ್ ನಮ್ ಜಾತಿ ಧರ್ಮ ಅಂತ ಮಾಡ್ಕೊಂಡಿದೀವಿ ಏನೂ ಪ್ರಯೋಜನ ಆಗಿಲ್ಲ ಇವಾಗ್ಲಾದ್ರೂ ಮಾಡಿ ಒಬ್ಬ ವ್ಯಕ್ತಿ ದುಡ್ಡು ಇಲ್ದೇನೆ MLA ಎಲೆಕ್ಷನ್ ಅಲ್ಲಿ ಗೆದ್ರೆ ತಾಲೂಕ್ನ ಯಾವ ಮಟ್ಟಕ್ಕೆ ತರ್ಬೋದು ಅನ್ನೋದು ಇವರಿಂದನೆ ನಾವು ತಿಳ್ಕೋಬೇಕು ತಿಳ್ಸ್ಕೋಬಹುದು ಈಗ ಖರ್ಚು ಮಾಡ್ತಾ ಇರೋರು ನನಗೂ ಗೊತ್ತಿರೋ ನಿಮ್ಗೂ ಗೊತ್ತು 45 ಕೋಟಿ ಖರ್ಚು ಮಾಡಿದ್ರೆ ಅವರು ಅದಕ್ಕೆ 2% ಬಡ್ಡಿ ಅಂದ್ರು ಒಂದೊಂದು ಕೋಟಿ ಖರ್ಚು ಮಾಡ್ಬೇಕು ಅವ್ರು ಕೊಡ್ಬೇಕು ಬಡ್ಡಿನ ಒಂದ್ ತಿಂಗ್ಳಿಗೆ ಅವ್ರು ಬಡ್ಡಿನ ಕೊಡ್ತಾರ ನಿಮ್ಗೆ ಕೆಲ್ಸನೆ ಮಾಡ್ಕೊಡ್ತಾರ ಮತ್ತ ಅವ್ರ ಮುಂದಿನ ಎಲೆಕ್ಷನ್ ದುಡ್ಡು ತರ್ತಾರ ಅವ್ರು ಏನ್ ಮಾಡ್ಬೇಕು ಅಂದ್ರು ಕೆಲ್ಸ ಪೇಪರ್ ಅಲ್ಲಿ ಆಗಿರ್ತದೆ ಕೆಲ್ಸ ಆಗಿರೋದಿಲ್ಲ ರೋಡ್ ಆಗಿರ್ತದೆ ಪೇಪರ್ ಅಲ್ಲಿ ಆಗಿರ್ತದೆ ದುಡ್ಡು ತಗೊಂಡಿರ್ತಾರೆ ರೋಡ್ ಕೆಲ್ಸ ಆಗಿರೋದಿಲ್ಲ ಚರಂಡಿ ಕೆಲ್ಸ ಆಗಿರೋದಿಲ್ಲ ಈ ತರ ಎಲ್ಲ ಮಾಡಕ್ ಅವರೆಲ್ಲ ಕಾರಣ ನಾವೇ ಕಾರಣ ನೀವು ನಾವು ಎಲ್ಲಾರು ಸೇರ್ ಮಾಡ್ಕೊಳ್ಳೋ ಕಾರಣಗಳು ಆತರ ಆಯ್ತದೆ ದಯವಿಟ್ಟು ಒಬ್ಬ ವ್ಯಕ್ತಿ ದುಡ್ಡು ಇಲ್ದೇನೆ ಅದು ಒಬ್ಬ ಬಡವ್ರ ಮಗ MLA ಎಲೆಕ್ಷನ್ ಅಲ್ಲಿ ಚಿಕ್ಕ ವಯಸ್ಸಲ್ಲೇ ಗೆದ್ರೆ ಇಡೀ ಕರ್ನಾಟಕದಲ್ಲಿರೋ ಎಲ್ಲಾ ಯುವಕರು ಎದ್ ಹೇಳ್ತಾರೆ ಎಲ್ಲಾರ ಮನಸ್ಸಿನಲ್ಲಿ ಏನ್ ಒಳ್ಳೇದ್ ಮಾಡ್ಬೇಕು ಅನ್ಕೊಂಡಿರ್ತಾರೆ ಜನಸೇವೆ ಮಾಡ್ಬೇಕು ಅನ್ನೋರು ಯಾರು ಇರ್ತಾರೆ ಅವ್ರೆಲ್ಲರೂ ಎಲೆಕ್ಷನ್ ಬರ್ತಾರೆ ನಾವೆಲ್ಲ ಏನಾರು ಒಳ್ಳೇದ್ ಮಾಡ್ತಾವ್ರೆ ಅಂದ್ರೆ ಅಂಬೇಡ್ಕರ್ ಇಲ್ಲ ಸ್ವಾಮಿ ವಿವೇಕಾನಂದ ಅವ್ರೆ ಹುಟ್ಲಿ ನಮ್ಮೂರಲ್ಲೇ ಹುಟ್ಲಿ ನಮ್ ಪಕ್ಕದ ಮನೇಲಿ ಹುಟ್ಲಿ ನಮ್ಮ ಹೊಟ್ಟೆಲ್ ಹುಟ್ಟೋದ್ ಬೇಡ ಅನ್ನೋ ಜನ ಯಾಕೆ ಅಂದ್ರೆ ಕಷ್ಟ ಬಂದ್ರೆ ಅವ್ರ ಎದುರಿಸ್ಲಿ ನಾವ್ ಎದುರಿಸೋದ್ ಬೇಡ ಹೆಸರು ಬಂದ್ರೆ ನಮಗ್ ಬರ್ಲಿ ಅನ್ನೋ ಜನ ನೀವು ನಾವು ಅಂತಲ್ಲ ಎಲ್ಲಾರು ಸೇರಿ ದಯವಿಟ್ಟು ಇನ್ನಿರೋ ಈ 3 ದಿವಸನಾದ್ರು ನಿಮ್ ಕೈಲಿ ಯಾರ್ಯಾರ್ಗಾಯ್ತದೆ ನಿಮ್ ರಿಲೇಟಿವ್ಗೋ ನಿಮ್ ಸಂಬಂಧಗಳಿಗೋ ಅವ್ರಿಗೆಲ್ಲ ಹೇಳ್ಕೊಳ್ಳಿ ಹೇಳಿ ನಮ್ಮೂರ್ ಮಗ ಒಬ್ಬ ನಿಂತವನೆ ಬಡವ್ರ ಮಗ ಅವ್ನ್ ಗೆದ್ರೆ ನಿಮ್ಮೂರ್ಗೆ ನಮ್ಮೂರ್ಗೆ ಎಲ್ಲಾರ್ಗೂ ಇಡೀ ನಮ್ ರಾಜ್ಯಕ್ಕೆ ನಮ್ ದೇಶಕ್ಕೆ ನಮ್ ಊರ್ ಗೊತ್ತಾಗತ್ತರ ಮಾಡ್ತಾನೆ ಅವನ್ಗೋಸ್ಕರ ಒಂದೊಂದ್ ಓಟ್ ಮಾಡಿ ಅಂತ ಕೇಳಿ ನೀವು ಒಬ್ಬೊಬ್ರು ಇಲ್ಲಿರೋ ನಮ್ಮ ಊತ್ನಳ್ಳಿ ಅವರು ಒಬ್ಬೊಬ್ರು 10 ಜನ ಓಟ್ ಹಾಕ್ಸಿದ್ರು ಎಲ್ಗೋ ಹೋಯ್ತದೆ ಗೆಲ್ಲೋದ್ ಗ್ಯಾರಂಟಿ ನಮಗ್ ಗೊತ್ತು ಯುವಕರುಗಳೆಲ್ಲ ಓಟ್ ಹಾಕ್ತಾರೆ ಅಂತ ಹೋದ್ ಸರಿ ಎಷ್ಟು ಓಟ್ ಆಗಿತ್ತು ಆಗ ಯುವಕರುಗಳು ಯಾರು ಬಂದಿರ್ಲಿಲ್ಲ ನಾನೇ ಯಾಕೆ ಬಸ್ ಚಾರ್ಜ್ ಹಾಕೊಂಡು ಹೋಗಿ ಅಲ್ಲಿ ಮಾಡ್ಬೇಕು ಅಂತಿದ್ರು ಆದ್ರೆ ಈಗ ಅವರೆಲ್ಲರೂ ಅವ್ರವ್ರದೇ ಖರ್ಚು ಹಾಕೊಂಡು ಬಂದು ಓಟ್ ಹಾಕ್ತಾರೆ ನಮ್ಗೆ ಗೊತ್ತು ಗೆಲ್ಲದ್ ಗ್ಯಾರಂಟಿ ಇದೆ ಆದ್ರೆ ನಮ್ಮ ಊರಲ್ಲಿ ಈ ಊಚ್ನಳ್ಳಿಲಿ ನೀವು ಒಂದು ಒಳ್ಳೆ ಲೀಡ್ ಕೊಡಿ ನೀವ್ ಯಾರ ಹತ್ರ ಈಸ್ಕೊತೀರಾ ಬಿಡ್ತೀರಾ ಅದನ್ನ ನಾನು ಕೇಳೋದಿಲ್ಲ ಯಾಕೆ ಅಂದ್ರೆ ಅವ್ರು ಸಂಪಾದನೆ ಮಾಡಿರೋದೇ ದುಷ್ಟ ಮಾರ್ಗದಲ್ಲಿ ದುರ್ಮಾರ್ಗದಲ್ಲಿ ಆ ದುರ್ಮಾರ್ಗದಲ್ಲಿ ಸಂಪಾದನೆ ಮಾಡಿರೋದಕ್ಕೆ ಆಣೆ ಭಾಷೆ ಏನು ನಡೆಯೋದಿಲ್ಲ ಅದ್ರ ಬಗ್ಗೆ ತಲೆನೂ ಕೆಡ್ಸ್ಕೋಬೇಡಿ ಈಸ್ಕೊಳ್ಳಿಲ್ಲ ಅಂದ್ರೆ ಚಂದನ್ ಅವ್ರು ಹೇಳ್ದಂಗೆ ಓ ಇವ್ರು ಅವ್ರವ್ರ ಹುಡ್ಗಂಗ್ ಓಟ್ ಹಾಕ್ತಾರೇನೋ ಅದಕ್ಕೆ ಹಾಕೊಳ್ಳಿಲ್ಲ ಈಸ್ಕೊಳ್ಳಿಲ್ಲ ಅಂತಾರೆ ಸಂವಿಧಾನದಲ್ಲಿದೆ ಗುಪ್ತ ಮತದಾನ ನೀವ್ ಯಾರ್ಗ್ ಬೇಕಾದ್ರೂ ಹಾಕ್ಬೋದು ಆದ್ರೆ ನೀವು ಹಾಕ ಓಟು ನೀವ್ ಯಾರ್ಗ್ ಹಾಕುದ್ರಿ ಅಂತ ಯಾರಿಗೂ ಗೊತ್ತಾಗೋದಿಲ್ಲ ನೀವು ದುಡ್ಡು ಈಸ್ಕೊಳ್ಳಿಲ್ಲ ಅಂದ್ರೆ ಇವ್ರು ದುಡ್ಡು ಈಸ್ಕೊಳ್ಳಿಲ್ಲ ಅವ್ರವ್ರ ಓಟ್ ಹಾಕ್ತಾರೆ ಅನ್ನೋ ತಿಳ್ಕೊಂತಾರೆ ಈಸ್ಕೊಳ್ಳಿ ಆದ್ರೆ ಇದನ್ನ ಇಲ್ಲಿಗೆ ಲಾಸ್ಟ್ ಮಾಡಿ ಇನ್ ಮುಂದಕ್ಕೆ ಅದನ್ನು ಬೆಳೆಸ್ಬೇಡಿ ಅದು ಒಳ್ಳೆ ಕೆಲ್ಸನು ಅಲ್ಲ ಅದು ಒಳ್ಳೆ ಬೆಳವಣಿಗೆನೂ ಅಲ್ಲ ನಾವ್ ಇವತ್ತು ದುಡ್ಡು ಈಸ್ಕೊಂಡ್ ಮಾಡಿದ್ರೆ ಅದು ಒಳ್ಳೇದು ಅಲ್ಲ
ದಯವಿಟ್ಟು ನಾನು ಮತ್ತೆ ನಿಮ್ಮ ಹತ್ರ ತುಂಬಾ ರಿಕ್ವೆಸ್ಟ್ ಮಾಡಿ ಕೇಳ್ಕೊತೀನಿ. ನಾನೇನು ಬೇರೆ ಬಹಳ ದೊಡ್ಡದನಲ್ಲ, ಇಲ್ಲೇ ಅಗಸರಳ್ಳಿ ಅವನು, ಇಲ್ಲಿ ಅಗಸರಳ್ಳಿಲೇ ಹುಟ್ಟಿ ಬೆಳೆದಿದ್ದು, ಬೆಳೀತಾ ಇರೋದು ದೊಡ್ಡಸೊಮ್ಮನಹಳ್ಳಿ, ನಮ್ಮ ತಂದೆ ಊರು, ತಾಯಿ ಊರು ಅಗಸರಳ್ಳಿ. ಈಗ ನಮಗೂ ಇಲ್ಲಿ ಕೆಲಸ ಕಾರ್ಯಕ್ಕೆ ದುಡಿಯಕ್ಕೆ ಇಲ್ದೆ ಇರೋದ್ರಿಂದ ನಾವು ಬೆಂಗಳೂರಿಗೆ ಹೋಗಿ ಹೊಟ್ಟೆ ಜೀವನ ಮಾಡಿದ್ವಿ. ಆದ್ರೆ ಈ ತರದವರು ನಮ್ಮ ತಾಲೂಕಲ್ಲಿ ಒಬ್ರು ಹುಟ್ಟವ್ರಲ್ಲ ಅನ್ಕೊಂಡು ಬಂದಿ, ನಮ್ಮ ಕೆಲಸ ಕಾರ್ಯ ಎಲ್ಲ ಬಿಟ್ಟು ಮಾಡ್ತಾ ಇದೀವಿ. ದಯವಿಟ್ಟು ನೀವೆಲ್ಲರೂ ಇದನ್ನ ನಾವೇನ್ ಮಾಡಿದೀವಿ ಅದ್ರಲ್ಲಿ 10% ಆದ್ರೂ ಮಾಡಿ, ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೀನಿ, ನಿಮ್ಮ ಹತ್ರ ಕೈ ಮುಗಿದು ಕೇಳ್ಕೊತಾ ಇದ್ದೀನಿ. ನಾನು ಯೂಟ್ಯೂಬ್ ಅಲ್ಲಿ ನೋಡಿದ್ನಲ್ಲ ಇವ್ರ ವಿಡಿಯೋ, ಅವತ್ತೇ ನಾನು ಇವ್ರ ಹತ್ರ ಬರ್ಬೇಕು ಅಂತ ತುಂಬಾ ಟ್ರೈ ಮಾಡಿದೆ. ಬಟ್ ನನಗೆ ಕಷ್ಟ ಆಯ್ತು, ಬರಕ್ ಆಗ್ಲಿಲ್ಲ. ಕೊನೆಯಲ್ಲಿ ಆದ್ರೂ ಬರ್ಬೇಕು ಅಂತ ಬಂದೆ. ಇನ್ನು 8 ದಿವಸ ಆಗೋಕ್ ಬಂತು. ಏನಕ್ಕೆ ಬಂದೆ ಅಂದ್ರೆ, ನಾನು ಇವ್ರ ಪ್ರತಿಯೊಂದು ವಿಡಿಯೋ ನೋಡಿದಾಗ ಪ್ರತಿಯೊಂದು ವಿಡಿಯೋದಲ್ಲಿ ನನ್ನ ಕಣ್ಣ ನೀರು ಕೆಳಗೆ ಬಿದ್ದಿದೆ. ಏನಕ್ಕೆ ಬಿದ್ದಿದೆ ಗೊತ್ತಾ? ಪ್ರತಿಯೊಂದು ಹಳ್ಳಿಯಲ್ಲಿ ಇವ್ರಿಗೆ ಕೇಳ್ತಿರೋ ಕ್ವಶನ್ಗೆ ಇಂಥ ವ್ಯಕ್ತಿ ಈ ಥರ ಕ್ವಶನ್ ಕೇಳ್ತಾರೆ ಅಂತ ಕಣ್ಣಲ್ಲಿ ನೀರು ಕೆಳ ಬೀಳ್ತಾ ಇತ್ತು. ನಮ್ಮ ಫ್ರೆಂಡ್ಸ್ ಕೂಡ ಬೈದಿದ್ದಾರೆ ನನಗೆ. ಆದರೂ ನನ್ನ ಮನಸ್ಸಲ್ಲಿ ಕೊನೆಯ ಟೈಮಲ್ಲಾದರೂ ಹೋಗ್ಬೇಕು, ಎಷ್ಟೇ ಕಷ್ಟ ಬರಲಿ ನಾಳೆ ನಾನು ದುಡಿಬಹುದು, ಇಂಥವ್ರಿಗೆ ಸಪೋರ್ಟ್ ಮಾಡ್ಬೇಕು ಅಂತ ಬಂದಿದ್ದೀನಿ. ಇಲ್ಲಿಗೆ ಬಂದರೂ ನನಗೆ ತುಂಬ ನೋವಾಗ್ತಿದೆ. ಇಂಥ ವ್ಯಕ್ತಿ ನಾನು ಓಟಕ್ಕೆ ಆಗ್ತಿಲ್ಲ ಅಂತ ತುಂಬ ನೋವಾಗ್ತಿದೆ. ಕೆಆರ್ಪೇಟೆ ತಾಲೂಕು ಜನಗಳಿಗೆ ಕೇಳ್ಕೊಳ್ತೀನಿ, ಇಂಥ ವ್ಯಕ್ತಿ ಸೋಲಿಸ್ಬೇಡಿ. ಇಡೀ ಕರ್ನಾಟಕ ಕಾಯ್ತಿದೆ ಇಂಥ ವ್ಯಕ್ತಿ ಗೆಲ್ಲಕ್ಕೋಸ್ಕರ. ಯೂತ್ ಎಷ್ಟೋ ಜನ ಹುಡುಗರು, ಅಜ್ಜಿಯವ್ರು ಕೂಡ, ನಮ್ಮೂರಲ್ಲಿ ನಮ್ಮ ಅಮ್ಮ ಕೂಡ ಕಾಯ್ತಾ ಇದೆ ಇಂಥ ವ್ಯಕ್ತಿ ಗೆಲ್ಲಬೇಕು ಅಂತ. ದಯವಿಟ್ಟು ಕೇರ್ಪೇಟೆ ಜನ ಹತ್ರ ಕೇಳ್ಕೊಡ್ತೀನಿ, ಇಂಥ ವ್ಯಕ್ತಿ ಸೋಲಿಸ್ಬೇಡಿ, ಗೆಲ್ಸಿ. ನನಗೆ ತುಂಬ ತುಂಬ ಇಷ್ಟ ಇವರು. ನಾನು ಪ್ರತಿಯೊಂದು ವಿಡಿಯೋಲ್ಲಿ ಕಣ್ಣಲ್ಲಿ ನೀರು ಹಾಕಿದ್ದೀನಿ. ಅದಕ್ಕೋಸ್ಕರ ನಾನು ಪ್ರೀತಿಯಿಂದ ಇವತ್ತು ನಾನು ಅಗ್ ಮಾಡಬೇಕು ಅಂತ ಅಗ್ ಮಾಡ್ತೀನಿ. ಈ ಹುಡುಗ ಬಂದು ಕಡೂರ್ ಹತ್ರ ಹತ್ತತ್ರ 15 ದಿನ ಆಯ್ತು ಬಂದು, ನನಗ್ ಗೊತ್ತಿರ್ಲಿಲ್ಲ ಎಲ್ಲಿ ಅಂತ. ಎಷ್ಟ್ ಕುರಿ ಅವೆ? 60 ಕುರಿ ಸಾಕವ್ರೆ. ಆ 60 ಕುರಿನ ಸಾಕಿರೋ ಕುರಿನ ಮೇಯ್ಸಕ್ ಬಿಟ್ಬಿಟ್ಟು ಇನ್ನೊಬ್ರಿಗೆ ಸಂಬಳ ಕೊಟ್ಬಿಟ್ಟು ಬಂದವ್ರೆ. ನಾನ್ ಬರೋದೊಂದು ವಾರ ಆಗುತ್ತೆ, ಕುರಿ ಮೇಯ್ಸು, ನಾನ್ ದುಡ್ಡು ಕೊಡ್ತೀನಿ ನಿಂಗೆ, ನನ್ನ ಕೆಲಸಂಗ ಇದೆ ಒಬ್ರು ಹೋಗ್ತೀನಿ ಅಂತ. ನನ್ ಸಂಪಾದನೆ ಮಾಡಿದ್ರು ಈ ತರ ಜನ. ಕೇರ್ಪೇಟೆ ಯಾವ ಹಳ್ಳಿಗೆ ಹೋದ್ರು, ಯಾವ ಮೂಲೆಗೆ ಹೋದ್ರು ನಮ್ಮೂರ್ಗೊಂದು ಒಳ್ಳೆ ಹೆಸರು ತರ ಜವಾಬ್ದಾರಿ ನಮ್ದು. ನಮ್ಮೂರಲ್ಲಿ ಒಬ್ಬೊಬ್ಬ ಹುಡುಗನು ಈ ಉದ್ದೇಶ ಇಟ್ಕೊಂಡು ಮುಂದೆ ಬರ್ಬೇಕು. ಅವರಪ್ಪ ಮಾಡಿದ ಕೆಲಸನೇ ಮುಂದುವರ್ಸ್ಕೊಂಡು ಹೋಗೋದಲ್ಲ, ಆ ಮಕ್ಕಳುಗಳು ಉದ್ದೇಶ ಇಟ್ಕೊಂಡು ಮುಂದಕ್ಕೆ ಬರಬೇಕು ಅನ್ನೋ ಜವಾಬ್ದಾರಿ ಬಂದಿದ್ದೀನಿ. ಸಾಧ್ಯ ಆದ್ರೆ ಆಶೀರ್ವಾದ ಮಾಡಿ ಗೆಲ್ಸಿ. ನಾವು ಎಲ್ಲರೂ ಆಲ್ರೆಡಿ ಬಹಳಷ್ಟು ಮಾತಾಡಿದ್ದಾರೆ, ತುಂಬಾ ಸಮಯದಿಂದ ಕಾಯ್ದು ನಿಂತಿದ್ದೀರಾ, ಅದಕ್ಕೂ ಕೂಡ ನಿಮ್ಗೆ ಧನ್ಯವಾದಗಳು. ನಾನು ಗುಲ್ಬರ್ಗದಿಂದ ಬಂದಿರೋದು, ಚಂದನ್ನಣ್ಣ ಅವ್ರ ವಿಡಿಯೋ ನೋಡ್ತಾ ಇದ್ದೆ, ಫಸ್ಟ್ ವಿಡಿಯೋ ನೋಡಿದೆ. ಅವ್ರ ಕಾನ್ಸೆಪ್ಟ್ ಕೂಡ ಬಹಳ ಚೆನ್ನಾಗಿ ಅನಿಸ್ತು ನನಗೆ. ಅದಾದ ನಂತರ ಇನ್ನೊಂದು ಹೆಜ್ಜೆ ಮುಂದೆ ಇಟ್ಟದ್ದು ಏನಂದ್ರೆ, ಅಗ್ರಿಮೆಂಟು. ಯಾವ ರಾಜಕಾರಣಿ ಇಲ್ಲಿ ತನ ಅಗ್ರಿಮೆಂಟ್ ಕೊಟ್ಟಾನ ಹೇಳ್ರಿ? ಒಂದು ಸಣ್ಣ ಜಾಗ ತಗೊಂಡ್ರು ಕೂಡ ಒಂದು ಅಗ್ರಿಮೆಂಟ್ ಮಾಡಿಸ್ಕೋತಾರೆ, ಹೌದಾ? ಅದೇ ರೀತಿ ಬೇರೆ ರಾಜಕೀಯದವರು ಕೂಡ ಅಗ್ರಿಮೆಂಟ್ ಕೇಳಿದ್ರೆ ಅವ್ರು ಮಾತಾಡಲ್ಲ, ಸುಮ್ಮನೆ ಇರಪ್ಪ ಇನ್ನ 500 extra ತಗೋ, ಅಗ್ರಿಮೆಂಟ್ ಕೇಳ್ಬೇಡ ಅಂತಾರೆ. ಯಾಕಂದ್ರೆ ಆ ದಮ್ ಇಲ್ಲ ಅವ್ರ ಹತ್ರ, ಮಾಡಿಸ್ಕೊಡಂಥದ್ದು ಅಗ್ರಿಮೆಂಟ್ ಮಾಡಿಸ್ಕೊಡಂಥದ್ದು ದಮ್ ಇಲ್ಲ. ದಮ್ ಹಾಕಿಲ್ಲ ಅಂದ್ರೆ ಲೂಟಿ ಮಾಡಬೇಕು, ಲೂಟಿಕೋರರಾಗಿದ್ದಾರೆ. ಅದಕ್ಕೆ ಯಾವುದೇ ರೀತಿ ಆಶೆ ಆಮಿಷ ಇಲ್ಲದೆ ಸಣ್ಣ ವಯಸ್ಸಿನಲ್ಲಿ ಇಡೀ ರಾಜ್ಯಕ್ಕಾಗಿ, ತನ್ನ ತಾಲೂಕಿಗಾಗಿ ದುಡಿಯಕ್ಕೆ ಬಂದಿರತಕ್ಕಂಥ ಚಂದನಣ್ಣವರಿಗೆ ಬಹುಚನಹಳ್ಳಿ ಗ್ರಾಮಸ್ಥರಲ್ಲಿ ವಿನಂತಿ, ನೀವು ಕೈ ಬಿಡಬೇಡ್ರಿ, ಅವರನ್ನು ಆರಿಸ್ತಾ ಇರಬೇಕು ಬಹುಮತದಿಂದ. ಸ್ವಲ್ಪ ಅಲ್ಲ, ಬಹುಮತದಿಂದ ಇಡೀ ಗ್ರಾಮಸ್ಥರು ಕೂಡ ತಾವು ಅಮೂಲ್ಯವಾದ ಮತವನ್ನು ನೀಡಬೇಕಾಗಿ ವಿನಂತಿ. ಧನ್ಯವಾದಗಳು. 5 ನಿಮಿಷ ಹಂಗೇರಿ, ನಾನೇ ಬಂದು ನಿಮ್ಮ ಕೈಗಳಿಗೆ ಪಾಂಪ್ಲೆಟ್ಸ್ ಕೊಡ್ತೀನಿ, ಕ್ರಮ ಸಂಖ್ಯೆ ಹೇಳ್ಬಿಟ್ಟು ಬರ್ತೀನಿ. ಒಂದು 5 ನಿಮಿಷ.